ಸಾಧಕರನ್ನ ಹುಡುಕೊಂಡು ಬಂದಿದ್ದೀನಿ. ಈ ಸಾಧಕರು ಸಾಮಾನ್ಯದವರು ಖಂಡಿತವಾಗ್ಲೂ ಅಲ್ಲ. ಮಹಿಳಾ ಮಣಿಗಳು ಎಲ್ಲಾ ಕ್ಷೇತ್ರದಲ್ಲೂ ಹೆಸರು ಮಾಡ್ತಿದ್ದಾರೆ ಅಂತ ಸಾಕಷ್ಟು ಸುದ್ದಿಗಳನ್ನ ನಾವು ಕೇಳ್ತಾ ಇದ್ವಿ. ಆದ್ರೆ ಸೈಂಟಿಸ್ಟ್ ಆಗ್ಬೇಕು ಅಂತ ಅಂದ್ರೆ ಸಖತ್ತು ಜ್ಞಾನ ಇರಬೇಕು, ಸಖತ್ತು ವಿಜ್ಞಾನದ ಬಗ್ಗೆ ಆಲೋಚನೆಗಳಿರ್ಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಇವತ್ತು ನಾನು ದ ಬೆಸ್ಟ್ ಫೀಮೇಲ್ ಸೈಂಟಿಸ್ಟ್ ಅವಾರ್ಡ್ ಪಡೆದಂತ ನಾರಿ ಶಕ್ತಿ ಅವಾರ್ಡ್ ಪಡೆದಂತಹ ಒಬ್ಬ ಸಾಧಕರನ್ನ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ನೋಡ್ಲಿಕ್ಕೆ ತುಂಬಾ ಸಿಂಪಲ್ ಆಗಿದ್ದು ಸಿಂಪಲ್ ಆಗಿ ಮಾತಾಡ್ತಾ ನನ್ನ ಕೆಲಸ ಅಷ್ಟೇ ನಾನು ಮಾಡ್ತಾ ಇದ್ದೀನಿ, ಆದ್ರೆ ದೇವ್ರೆ ಎಲ್ಲಾನು ನನ್ಗೆ ಕಲ್ಪಿಸ್ತಾ ಇದ್ದಾರೆ ಅಂತ ಹೇಳೋ ಒಂದು ಸಿಂಪ್ಲಿಸಿಟಿ ಇವರಿಗಿದೆ. ಹಾಗಿದ್ರೆ ಅವ್ರು ಯಾರು ಅಂತೀರಾ? ನಾನ್ ಜಾಸ್ತಿ ಮಾತಾಡಿದೆ, ಅವ್ರನ್ನ ಮಾತಾಡಿಸಿ ಅವರ ನೆನಪಿನ ಬುದ್ಧಿಯನ್ನ ಮೆಲ್ಲಾಗೆ ಪ್ರತಿಯೊಂದನ್ನು ಕೇಳ್ತಾ ಕಾರ್ಯಕ್ರಮನ ಶುರು ಮಾಡೋಣ. ಹಾಗಿದ್ರೆ ನನ್ನ ಜೊತೆ ಇದ್ದಾರೆ ಡಾಕ್ಟರ್ ರೇಣು ಅಗರ್ವಾಲ್. ಹೌದು, ಸೊ ನಮ್ಮ ಕಾರ್ಯಕ್ರಮದ ಅತಿಥಿ ರೇಣು ಅಗರ್ವಾಲ್ ಅವರಿಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮ್ಯಾಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ಕಾರ. ಎಸ್, ಸ್ವಾಗತ. ಎಸ್, ಅವರ ಒಂದು ಸ್ವೀಟ್ ಸ್ಮೈಲ್ ಕಾರ್ಯಕ್ರಮನ ಇನ್ನಷ್ಟು ಜೋಶ್ ಕೊಡ್ತಾ ಇದೆ. ಮ್ಯಾಮ್, ಮೊದಲಿಗೆ ಅಕಾರ್ಡಿಂಗ್ ಟು ಯು ಸಾಧನೆ ಅಂದರೆ ಏನು? ನಮಗೆ ಸಾಧನೆ ಅಂತ ಯಾವಾಗಲೂ ಪೀಪಲ್ಸ್ ಪರ್ಸನ್ ಇರಬೇಕು. ನೀವು ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಎಂಪವರ್ಮೆಂಟ್ ಮಾಡಬೇಕು, ರೈತಗಳೋಕೆ, ಇಸ್ತ್ರೀಗಳೋಕೆ, ಮಕ್ಕಳುಗಳೋಕೆ. ಇದೇ ಸಾಧನೆ ಜೀವನದಲ್ಲಿ. ಓಕೆ, ಸೊ ಯು ವರ್ಕ್ ಫಾರ್ ಅಂದರೆ ವಿಮೆನ್ಸ್ ಚಿಲ್ಡ್ರನ್ ಆ್ಯಂಡ್ ಫಾರ್ಮರ್ ಮೋಡ್. ಸೊ ನೀವು CFTRI ಅಲ್ಲಿ ವರ್ಕ್ ಮಾಡ್ತಾ ಇದ್ರಿ. ಸೊ ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರಿ? ಇದು CFTRI ನಲ್ಲಿ ನಾನೇ ಸೈಂಟಿಸ್ಟ್ ಇತ್ತು ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ. ಇನ್ನು ಜೊತೆಲಿ ರೂರಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಇತ್ತು. ಅದ್ನಲ್ಲಿ ನಾನೇ ಸುಮಾರು ವರ್ಕ್ಶಾಪ್ ಆ್ಯಸ್ ಅ ಕೋಆರ್ಡಿನೇಟರ್ ಮಾಡಿದ್ದು. ನ್ಯಾಷನಲ್ ಲೆವೆಲ್ ವರ್ಕ್ಶಾಪ್ಸ್ ಮಾಡಿದ್ರು ರೈತಗಳೋಕೆ. ಅದ್ನಲ್ಲಿ ಏನು ಸುಮಾರು ಐಟಮ್ಸ್, ಕ್ರಾಪ್ಸು, ಆಮೇಲೆ ಪ್ರಾಡಕ್ಟ್ಸ್ ಇರ್ತಾರೆ ರೈತಗಳು ಕಡೆ, ಫಾರ್ಮ್ ಕಡೆ. ಆಮೇಲೆ ಏನಾಗುತ್ತೆ, ಶೆಲ್ಫ್ ಲೈಫ್ ಇಲ್ಲ, ಶೆಲ್ಫ್ ಸ್ಟೋರೇಜ್ ಇಲ್ಲ. ಇದಕ್ಕೆ ಅದಕ್ಕೆ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸ್ ತೋರಿಸಿದ್ದು. ಲೈಕ್ ಶುಗರ್ ಕೇನ್ ಜ್ಯೂಸ್ ಪ್ಯಾಕೇಜ್ ಮಾಡಿದ್ದು. ಇದು ನಮ್ಮ ಸೈಂಟಿಸ್ಟು, ಸುಮಾರು ಸೈಂಟಿಸ್ಟು ಮಾಡಿದ್ದು ಇದು ಕೆಲಸ. ಇದು ನಾನೇ ಕೋಆರ್ಡಿನೇಟ್ ಮಾಡಿದ್ದು ಇದು ವರ್ಕ್ಶಾಪ್ಸು. ಆಮೇಲೆ ವುಮನ್ ಫಾರ್ಮರ್ಸ್ಗೆ, ಪೂರ್ತಿ ದಕ್ಷಿಣ ಭಾರತ್ ವುಮನ್ ಫಾರ್ಮರ್ಸ್ಗೆ ಮಾಡಿದ್ದು ವರ್ಕ್ಶಾಪು. ಆಮೇಲೆ ಡಿಸೇಬಲ್ಡ್ಗೆ ನಾನು ಸುಮಾರು ಇಷ್ಟೊಂದು ಒಂದು ಏಜೆನ್ಸಿ ಇದೆ ಮೈಸೂರು ಕಡೆ, ಎಲ್ಲ ಐದು ಏಜೆನ್ಸೀಸ್ಗೆ ಒಂದು ಕಡೆ CFTRI ನಲ್ಲಿ ಇಟ್ಟಿದ್ದು. ಆಮೇಲೆ ಅದಕ್ಕೆ ಎಲ್ಲ ತೋರಿಸಿದ್ದು, ಏನು ಟೆಕ್ನಾಲಜೀಸ್ ಇದೆ, ಸಿಂಪಲ್ ಟೆಕ್ನಾಲಜೀಸ್. ಯಾಕೆ ಅಂತ, ಪಾಪಡ್ ಮೇಕಿಂಗ್ ಮಷೀನ್, ಸಾಂಬಾರ್ ಪೌಡರ್ ಮಾಡಬೇಕು, ರಸಂ ಪೌಡರ್ ಅದು ಡಿಸೇಬಲ್ಡ್ನು ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೆ ಇದಕ್ಕೆ ಎಂಪವರ್ಮೆಂಟ್ ಆಗುತ್ತೆ ರೈತಗಳೋಕೆ, ಇಸ್ತ್ರೀಗಳೋಕೆ, ಮಕ್ಕಳುಗಳೋಕೆ, ಸ್ಪೆಷಲಿ ಏಬಲ್ಡ್ಗೆ. ಇದೇ ನಮಗೆ ಸಾಧನೆ. ಇದನ್ನೆಲ್ಲ ಮಾತಾಡೋಕ್ಕಿಂತ ಮುಂಚೆ ನೀವು ಹುಟ್ಟಿ ಬೆಳೆದಿದ್ದು ಎಲ್ಲ ಇಲ್ಲಿ, ವೇರ್ ಯು ಬಾರ್ನ್ ಅಂಡ್ ಹೌ ಅಬೌಟ್ ಯುವರ್ ಪೇರೆಂಟ್ಸ್, ಅಪ್ಪ ಅಮ್ಮ ಎಲ್ಲ ಏನು ಮಾಡ್ಕೊಂಡಿದ್ದು? ನಾನೇ ಡೆಲ್ಲಿನಲ್ಲಿ ನಮ್ಮದು ಬರ್ತ್ ಪ್ಲೇಸ್ ಇದೆ. ಆಮೇಲೆ ನಮ್ಮ ಅಪ್ಪ ಕೋಟಾನಲ್ಲಿ ಟ್ರಾನ್ಸ್ಫರ್ ಆಯಿತು. ಇದು ರಾಜಸ್ಥಾನ್ನಲ್ಲಿ ಕೋಟಾ ಇದೆ, ಜೈಪುರ್ ಪಕ್ಕ. ಆಮೇಲೆ ಒಕ್ಕಲೆ ಶ್ರೀರಾಮ್ ಫರ್ಟಿಲೈಸರ್ಸ್ನಲ್ಲಿ ನಮ್ಮ ಅಪ್ಪ ಕೆಲಸ ಮಾಡ್ತಾ ಇತ್ತು, ಮಟೀರಿಯಲ್ಸು ಮ್ಯಾನೇಜರು. ನಮ್ಮ ತಾಯಿನೂ ಓ ಟೈಮ್ನು ಡಾಕ್ಟ್ರೇಟ್ ಇತ್ತು. ಹಾ, ನಮ್ಮ ತಾಯಿನೂ ತುಂಬ ಫೇಮಸ್ಸು ಹಿಂದಿ ರೈಟರ್.
ಇದು ಸುಮಾರು ನ್ಯಾಷನಲ್ ಅವಾರ್ಡ್ಸು ಆಮೇಲೆ ಇದು ಶಂಕರಾಚಾರ್ಯ ಕೊಟ್ಟೆ ವಾಸ್ತು ಮಾಡ್ತಂಡೋದಕ್ಕೆ ಇತ್ತು. ತುಂಬ ನಮಗೆ ವ್ಯಾಲ್ಯೂಸ್ ಬಂತು. ಆಮೇಲೆ ತುಂಬ ನಮ್ಮ ಅಪ್ಪಕ್ಕೆ ತುಂಬ ಇಂಟಿಗ್ರಿಟಿ ಇತ್ತು. ಅದು ಯಾವಾಗಲೂ ಎಲ್ಲ ಹೇಳ್ತಾರೆ, ಇದು ನಮ್ಮ ಅಪ್ಪದು ಹೆಸರು ಹರಿ ಕೃಷ್ಣ, ಎಲ್ಲ ಹೇಳ್ತಾರೆ ಹರಿಶ್ಚಂದ್ರ. ಓಕೆ, ಹಿಂಗೆ ಈ ಥರ ನಮಗೆ ತುಂಬ ಬರ್ತ್. ಆಮೇಲೆ ಫ್ಯಾಮಿಲಿನಲ್ಲಿ ತುಂಬ ಇದು ವ್ಯಾಲ್ಯೂಸ್ ಇತ್ತು, ಅದು ನಮ್ಮ ರಕ್ತನಲ್ಲಿ ಬಂದ್ಬಿಟ್ಟೆ. ಸೊ ಫ್ಯಾಮಿಲಿಯಲ್ಲೇ ಒಂದು ನಿಮಗೆ ಎನ್ಕರೇಜಿಂಗ್ ಸಕ್ಕತ್ ಇತ್ತು ಅಂತ ಅನ್ಸುತ್ತೆ? ತುಂಬ ಸಕ್ಕದ್ದು. ನಾನೇ ಬರೀ ಮೂರು ತಂಗಿಗಳು, ಐ ಡಿಡ್ ನಾಟ್ ಹ್ಯಾವ್ ಅ ಬ್ರದರ್. ನಮಗೆ ತಮ್ಮ ಅನೇತ ಅಣ್ಣ ಯಾರೂ ಇಲ್ಲ. ಬಟ್ ಇದು ಮೂರೇ ತಂಗಿಗಳು ಅಂತ ನಾನೇ ಬ್ರದರ್ಸು. ನಮ್ಮ ಅಪ್ಪ ಯಾವಾಗಲೂ ಹಿಂಗೆ ಹೇಳ್ತಾರೆ, ಕೃಷ್ಣ ನಿಮ್ಮದು ಬ್ರದರ್ ಇದೆ. ಇದಕ್ಕೆ ಯಾವಾಗಲೂ ನಮಗೆ ಭಾಳ ಸ್ಪಿರಿಚುವಲ್ ಆಗಿನೂ ಮೂವ್ಮೆಂಟ್ ಇತ್ತು ನಮ್ಮ ಈ ಥರ ಮನೆಯಲ್ಲಿ. ನಮ್ಮ ತಾಯಿನೂ ಭೀ ಸಂಸ್ಕಾರ ಕೇಂದ್ರ ಇತ್ತು, ಇದು ರನ್ ಮಾಡ್ತಾ ಇತ್ತು ಸಂಸ್ಕಾರ ಕೇಂದ್ರ. ಆಮೇಲೆ ದಿಸ ಅದು ಒಂದು ಮಾರಲ್ ಸ್ಟೋರಿ ಹೇಳ್ತಾ ಇದ್ರು ನಮ್ಮ ತಾಯಿ. ಹಿಂಗೆ ಈ ಥರ ನಮ್ಮದು ಚೈಲ್ಡ್ಹುಡ್ ಆಯಿತು. ಆಮೇಲೆ ನಮ್ಮ ಅಪ್ಪ ಯಾವಾಗಲೂ ಹೇಳ್ತಾರೆ, ಎಲ್ಲ ಹೇಳ್ತಾರೆ, BA BSc ಮಾಡಿ ಮಕ್ಕಳು ಗಳೋಕೆ ನಿಮ್ಮ ಡಾಟರ್ಸ್ಗೆ ಮದುವೆ ಮಾಡಿಕೊಡಿ ನೀವು. ನಾನೇ ಈಗ 63 ರನ್ ಮಾಡ್ತಾ ಇದ್ದೀವಿ. ನೀವು ನೋಡಿ ಓ ಟೈಮು ನಮ್ಮ ಅಪ್ಪಕ್ಕೆ ಇಷ್ಟು ಫಾರ್ವರ್ಡ್ ಇತ್ತು ಅಂತ ಎಜುಕೇಷನ್ಗೋಸ್ಕರ. ಬಾಕಿಗೋಸ್ಕರ ಅದು ಲೇಡೀಸ್ ಕನ್ಸರ್ವೇಟಿವ್ ಇತ್ತು, ಬಟ್ ಎಜುಕೇಷನ್ಗೋಸ್ಕರ ತುಂಬ ಸಪೋರ್ಟ್ ಮಾಡಿದ್ದು. ನಾನೇ ಸೈಂಟಿಸ್ಟ್ ಬಂತು. ನಮ್ಮ ನೆಕ್ಸ್ಟು ತಂಗಿ ಗೋಲ್ಡ್ ಮೆಡಲಿಸ್ಟ್ ಪೆಡಿಯಾಟ್ರಿಷಿಯನ್ ಇದೆ, ಥರ್ಡ್ ಗೋಲ್ಡ್ ಮೆಡಲಿಸ್ಟ್ ಡಾಕ್ಟ್ರೇಟ್ ಇದೆ, ಡೀನ್ ಇದೆ ಜೈಪುರ್ ಯೂನಿವರ್ಸಿಟಿನಲ್ಲಿ. ಹೌದು ಹೌದು. ಸೊ ನಿಮ್ಮ ಬಾಲ್ಯದ ದಿನಗಳು ಅಂದ್ರೆ ನೀವು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ 10th ಸ್ಟ್ಯಾಂಡರ್ಡ್ ತನಕ ಎಲ್ಲಿ ಓದಿದ್ದು? ಸೋಫಿಯಾ ಕಾನ್ವೆಂಟ್ ಇತ್ತು ಕೋಟಾನಲ್ಲಿ. ಆ ಕಡೆ ಫಸ್ಟ್ ಎಜುಕೇಷನ್ ಮಾಡಿದ್ದು, ಬಟ್ ಹೈಯರ್ ಸೆಕೆಂಡ್ರಿ ನಮ್ಮ ಟೈಮ್ನಲ್ಲಿ ಹೈಯರ್ ಸೆಕೆಂಡ್ರಿ ಇತ್ತು, ದಟ್ ಈಸ್ 11th. ಅದು ನಾನೇ ಸೆಂಟ್ರಲ್ ಸ್ಕೂಲ್ ಕೇಂದ್ರೀಯ ವಿದ್ಯಾಲಯದಲ್ಲಿ ಮಾಡಿದ್ದು. ಓಕೆ. ಸೊ ಇಫ್ ಯು ರಿಮೆಂಬರ್ ಯುವರ್ ಸ್ಕೂಲ್ ಡೇಸ್, ವಾಟ್ ಯು ರಿಮೆಂಬರ್ ದ ಮೋಸ್ಟ್? ಫಸ್ಟ್ ಇಂದ 10th ಸ್ಟ್ಯಾಂಡರ್ಡ್ ತನಕ ಸ್ಕೂಲ್ ಡೇಸ್ ಆರ್ ಕಾಲ್ಡ್ ಆಸ್ ಅ ಗೋಲ್ಡನ್ ಡೇಸ್. ಸೊ ವಾಟ್ ಯು ರಿಮೆಂಬರ್, ಏನು ನೆನಪಾಗುತ್ತೆ ನಿಮಗೆ? ನಾನೇ ಸ್ಕೂಲ್ನಲ್ಲಿ ಫಸ್ಟು ನಮಗೆ ಅಸೆಂಬ್ಲಿ ಆಗುತ್ತೆ. ಇನ್ ಅಸೆಂಬ್ಲಿನಲ್ಲಿ ಡೈಲಿದು ನ್ಯೂಸ್ ಓದಬೇಕು. ಅದೇ ನಮ್ಮ ಫಾದರು ಬೆಳಗ್ಗೆ ಬೆಳಗ್ಗೆ ರೇಡಿಯೋ, ಟೈಮ್ ರೇಡಿಯೋ ಇತ್ತು, ಬೆಳಗ್ಗೆ ಬೆಳಗ್ಗೆ ರೇಡಿಯೋನಲ್ಲಿ ಎಲ್ಲ ಪಾಯಿಂಟ್ಸ್ ಬರೀತಾರೆ, ಆಮೇಲೆ ಹೇಳ್ತಾರೆ ಇದು ತಗೊಡಿ. ಐ ವಾಸ್ ಅ ನ್ಯೂಸ್ ರೀಡರ್. ಓಕೆ. ಇದೇ ನಮಗೆ ಯಾವಾಗಲೂ ನ್ಯೂಸ್ ಬರ್ತಾ ಇತ್ತೆ. ಓ, ಐ ವಾಸ್ ಅ ನ್ಯೂಸ್ ರೀಡರ್ ಇನ್ ಮೈ ಸ್ಕೂಲ್ ಡೇಸ್. ಓಕೆ. ಸೊ ಹೋಗಿ ಅಸೆಂಬ್ಲಿಯಲ್ಲಿ ನೀವು ಯಾವಾಗಲೂ ಓದ್ತಾ ಇದ್ದೀರಾ? ಯಾ. ಓಕೆ, ಹೌದು. ಸೊ ಸ್ಕೂಲ್ ಅಲ್ಲಿ ಫಿಕ್ಸ್ ಆಗಿ ಹೋಗಿದ್ದ ನ್ಯೂಸ್ ಅಂತ ಅಂದ್ರೆ? ಹೌದು, ರೇಣು ಬಂದು ಓದ್ತಾರೆ ಹಾಗಿದ್ರೆ. ಹೌದು. ಓಕೆ. ಹೌ ಅಬೌಟ್ ಯುವರ್ ಎಂಜಾಯಿಂಗ್ ವಿತ್ ಯುವರ್ ಫ್ರೆಂಡ್ಸ್? ನಿಮ್ಮ ಫ್ರೆಂಡ್ಸ್ ಜೊತೆ ಹೇಗೆ ಎಂಜಾಯ್ ಮಾಡ್ತೀರಾ? ನಮ್ಮ ಸ್ಕೂಲ್ ಡೇಸ್ ನಲ್ಲಿ ನನಗೆ ಬಹಳ ನಾಟಿ ಇತ್ತು. ಈಗ ಈವನ್ ಇಫ್ ಐ ಟ್ರೈ ಟು ಥಿಂಕ್ ನಮಗೆ ಆಗೇ ಇಲ್ಲ. ಓಕೆ. ಇಫ್ ಯು ವಾಂಟ್ ಟು ಶೇರ್ ವಿತ್ ಅಸ್, ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೇ ಆದರೆ ಯಾವ ಒಂದು ಮೂಮೆಂಟ್ನ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀರಾ? ನಾನೇ ಒಂದ್ಸತಿ ಟೂರ್ಗೆ ಹೋಗಿದ್ದು. ನಮ್ಮ ಫಾದರ್ ಅಲೌ ಮಾಡಿದ್ದು ಹೋಗಿ ಅಂತ ಗೋವಾ ಎಲ್ಲ ಕಡೆ. ಆಮೇಲೆ ಟ್ರೈನ್ನಲ್ಲಿ ಏನಾಯಿತು, ಎಲ್ಲಕ್ಕೆ ಮುಷ್ ಮಾಡಿದ್ದು, ಗರ್ಲ್ಸ್ಗೆ ಮುಷ್ ಮಾಡಿದ್ದು, ಆಮೇಲೆ ಇದು ರೂಷ್ ಮಾಡಿದ್ದು, ಆಮೇಲೆ ಬೆಳಗ್ಗೆ ಎಲ್ಲ ಉದ್ದಿ ಅಂತ ಏನಿದೆ. ತುಂಬಾ ನಾಟಿ ಇತ್ತು ನಾನೇ ಸ್ಕೂಲ್ ಡೇಸ್ ನಲ್ಲಿ. ಓಕೆ. ಇಫ್ ಯು ರಿಮೆಂಬರ್ ನೌ, ನಾನು ಹಾಗಿದ್ನ ಅನ್ಸುತ್ತಾ? ತುಂಬಾ ನಮಗೆ ಆಶ್ಚರ್ಯ ಬಂದ್ಬಿಡ್ತಾರೆ, ಯಾಕೆ ಈಗ ಟೈಮ್ ನಲ್ಲಿ ನಾನೇ ಸ್ವಲ್ಪ ಸೀರಿಯಸ್ ಆಗಿದೆ. ಇನ್ನ ನಿಮ್ಮ ಮನೆಯಲ್ಲಿ ಯು ಹ್ಯಾವ್ ಯುವರ್ ಟೂ ಸಿಸ್ಟರ್ಸ್, ಸೊ ಯು ವೇರ್, ಹೌ ಯು ವೇರ್ ವಿತ್ ಯುವರ್ ಸಿಸ್ಟರ್ಸ್? ವೆರಿ ಸೀರಿಯಸ್ ಅಥವಾ ಇಲ್ಲ ಸ್ವಲ್ಪ ಕುಲಂ ಕುಲ್ಲಾ? ಕುಲ್ಲಂ ಕುಲ್ಲಾ. ಓಕೆ, ವೆರಿ ಕ್ಲೋಸ್. ಆಲ್ ದ ತ್ರೀ ಸಿಸ್ಟರ್ಸ್ ಆರ್ ತುಂಬಾ ಕ್ಲೋಸ್ ಇದೆ ನಮ್ಮ ಕಡೆ. ಓ, ವಿ ಹ್ಯಾಡ್ ಲಾಟ್ ಆಫ್ ಹಾಬೀಸ್. ಯಾಕೆಂದ್ರೆ ಓ ಟೈಮ್ ಏನು ಟಿವಿ ಇಲ್ಲ, ರೇಡಿಯೋ ಇತ್ತು. ರೇಡಿಯೋ ಅಂತ ಬರೀ ಆಡಿಯೋ. ಸೊ ಮತ್ತೆ ಫ್ಯಾನ್ಸ್ ಫ್ರೀ, ಐಸ್ ಫ್ರೀ, ಅದೇ ಎಂಬ್ರಾಯ್ಡ್ರಿ, ಆಮೇಲೆ ಪೇಂಟಿಂಗ್, ಆಮೇಲೆ ಹ್ಯಾಂಡಿಕ್ರಾಫ್ಟ್ಸ್. ಮೈ ಮದರ್ ವಾಸ್ ವೆರಿ ಗುಡ್. ನಮ್ಮ ತಾಯಿ ಎಲ್ಲ ನಲ್ಲಿ ತುಂಬ ಒಳ್ಳೆಯದು ಮಾಡ್ತಾ ಇದ್ದೀವಿ. 35 ಸ್ಟಿಚಸ್ ಶಿ ಟಾಟಸ್,
ಅಂಡ್ ವಿ ಯೂಸ್ ಟು ಸ್ಟಿಚ್ ಅವರ್ ಓನ್ ಡ್ರೆಸ್ಸಸ್. ಈಗ ಟೇಲರ್ಗೆ ಕೊಡ್ತೀವಿ, ಮುಂಚೆ ಮನೆಯಲ್ಲಿ ನಮ್ಮ ತಾಯಿ ಸ್ಟಿಚ್ ಮಾಡ್ತಾರೆ, ನಾನೇ ಅಸಿಸ್ಟ್ ಮಾಡಿ ಎಲ್ಲ ಮೂರಕ್ಕೆ ಮನೆಯಲ್ಲಿ ಎಲ್ಲ ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ಎಲ್ಲ ಪೇಂಟಿಂಗು, ಆಮೇಲೆ ಎಲ್ಲ ಇಂಟರ್ ಸ್ಕೂಲ್ ಇಂಟರ್ ಕಾಲೇಜ್ ಕಾಂಪಿಟಿಷನ್ಸ್ ಡಿಬೇಟ್ಸ್ ಇರಲಿ ಪೊಯಮ್ ಇರಲಿ, ನಮಗೆ ಒಂದು ನ್ಯಾಷನಲ್ ಲೆವೆಲ್ ಪೊಯೆಟ್ರಿ ಕಾಂಪಿಟೇಷನ್ನಲ್ಲಿನೂ ಪ್ರೈಸ್ ಸಿಕ್ಕಿದ್ದು ಸ್ಕೂಲ್ನಲ್ಲಿ. ಐ ವಾಸ್ ಇನ್ 11th. ಜಿಂದಗಿ ಕಿ ಕಹಾನಿ ರಹಿ ಅಂತ ಕಹಿ. ಐ ಕ್ಯಾನ್ ಯೆಸ್ ಹೇಳಿ ಹಾಗಿದ್ರೆ. ಜಿಂದಗಿ ಕಿ ಕಹಾನಿ ರಹಿ ಅಂತ ಕಹಿ, ದಿನ ಗುಜರ್ತೆ ರಹೆ ಸಾಂಸ್ ಚಲ್ತಿ ರಹಿ. ಅರ್ಥ ಕ್ಯಾ ಅರ್ಥ ಕ್ಯಾ ಶಬ್ದ ಹಿ ಅಂತ ಕಹೆ ರಹ ಗಯೆ, ಕೋಶ್ ಸೇ ಜೋ ಖಿಚೇ ಸೋ ತನೇ ರಹ ಗಯೆ. ವೇದನಾ ಅಶ್ಕ ಪಾನಿ ಬನಿ, ವೇದನಾ ಅಶ್ಕ ಪಾನಿ ಬನಿ, ಬಹ ಗಯಿ ಧೂಪ ಢಲ್ತಿ ರಹಿ ಛಾಂವ ಚಲ್ತಿ ರಹಿ, ದಿನ ಗುಜರ್ತೆ ರಹೆ ಸಾಂಸ್ ಚಲ್ತಿ ರಹಿ. ಯಾವಾಗ ನಿಮಗೆ ಇದನ್ನೆಲ್ಲ ಬರಿಬೇಕು ಅಥವಾ ಪೊಯಮ್ನೆಲ್ಲ ಕಲಿಬೇಕು ಅಂತ ಅನಿಸಿದ್ದು? ಹೌ ಯು ಸ್ಟಾರ್ಟೆಡ್ ರೈಟಿಂಗ್? ಯಾಕೆ ನಮ್ಮ ತಾಯಿ ತಂದೆ ಯಾವಾಗಲೂ ಹಿಂಗೆ ಮಾಡ್ತಾ ಇದ್ದಾರೆ ಅಲ್ವಾ. ನಮ್ಮ ತಾಯಿನೂ ತುಂಬ ಫೇಮಸ್ ರೈಟರ್ ಇತ್ತು, ಇದಕ್ಕೆ ಓ ಥರ ನಮಗೆ ಮನಸ ಬಂದಿದ್ದು ನಾನೇನು ರೈಟ್ ಮಾಡಬೇಕು, ಏನು ಸಬ್ಜೆಕ್ಟ್ ಇರ್ತಾರೆ ಅಂತ. ಓ ಐ ಕ್ಯಾನ್ ರೈಟ್ ಇಟ್, ಐ ಕ್ಯಾನ್ ಕ್ರಿಯೇಟ್. ಹೌದು ಹೌದು ಹೌದು. ಟೆಂತ್ ತನಕ ಸಾಕಷ್ಟು ನಾಟಿ ಇದ್ರು, ಅಮ್ಮ ಅನ್ನ ನೋಡಿ ನೋಡಿ ಇನ್ಫ್ಲೂಯೆನ್ಸ್ ಆಗಿದ್ರು. ಇನ್ನ ಪಿಯುಗೆ ಬಂದ್ಮೇಲೆ ಅದಕ್ಕಿಂತ ಮುಂಚೆ ಒಂದು ಕ್ವೆಶ್ಚನ್ ಕೇಳಬೇಕು ಮ್ಯಾಮ್. ಟೆಂತ್ ತನಕ ನೀವು ಓದ್ತಾ ಇದ್ರಿ, ಅಮ್ಮನಿಂದ ಇನ್ಫ್ಲೂಯೆನ್ಸ್ ಆಗಿದ್ರಿ, ಬರಿಬೇಕು ಅನ್ನೋದೆಲ್ಲ ಇತ್ತು. ವಾಟ್ ವಾಸ್ ಯುವರ್ ಆಂಬಿಷನ್ ದಟ್ ಟೈಮ್ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ? ವಿಲ್ ಆಸ್ಕ್ ದ ಚಿಲ್ಡ್ರನ್, ದೊಡ್ಡವಳಾದ್ಮೇಲೆ ಏನಾಗ್ತೀಯಾ? ವಾಟ್ ಐ ಶುಡ್ ಬಿಕಮ್ ನಮಗೆ ಗೊತ್ತಿಲ್ಲ, ಬಟ್ ವಿ ಆಲ್ವೇಸ್ ನಾನು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಇತ್ತು ನಾನೇ ಇಕನಾಮಿಕಲಿ ಇಂಡಿಪೆಂಡೆಂಟ್ ಇರಬೇಕು. ಇದೇ ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಇತ್ತು. ನಾನೇ ನೋಡ್ತಾ ಇದ್ದರೆ ಸಮಾಜದಲ್ಲಿ ಇಸ್ತ್ರಿಗಳೋಕೆ ಇಷ್ಟೊಂದು ಪ್ರಾಬ್ಲಮ್ಸ್ ಇರ್ತಾರೆ, ಇದಕ್ಕೆ ನಮಗೆ ಯಾವಾಗಲೂ ಮನಸ್ಸಿನಲ್ಲಿ ಇದು ಇತ್ತು. ಏನಿರಲಿ ಅಪ್ಪ ಹೇಳ್ತಾರೆ ಮದುವೆ ಮಾಡಬೇಕು ಇದು ಇದು, ಓಕೆ ಎಲ್ಲ ನಾನೇ ಮಾಡ್ತೀವಿ, ಬಟ್ ಇಕನಾಮಿಕಲಿ ಇಂಡಿಪೆಂಡೆಂಟ್ ಇರಬೇಕು. ಎಕನಾಮಿಕಲಿ ಇಂಡಿಪೆಂಡೆಂಟ್ ಅಂತ ಆಗಿರ್ಬೇಕಾಗಿದ್ದವರು ಸೈಂಟಿಸ್ಟ್ ಹೇಗಾದ್ರು? ಇದನ್ನೆಲ್ಲ ಕೇಳಿ ನಾವು ಒಂದು ಪುಟ್ಟ ಬ್ರೇಕ್ ನಂತರ. ಸಾಧಕರ ಹೆಜ್ಜೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ರೇಣು ಅಗರ್ವಾಲ್ ಅವರು. ಸೊ ಮಕ್ಕಳಾಗಿದ್ದಾಗ ಅಂದರೆ ಚಿಕ್ಕವರಿದ್ದಾಗ ಸಖತ್ತು ಒಂದು ನಾಟಿನೆಸ್ ಇತ್ತು, ಜೊತೆಗೆ ಒಂದಷ್ಟು ಬರವಣಿಗೆಗಳು, ಸಖತ್ ಇಂಟ್ರೆಸ್ಟ್ ಇದ್ದವರು. ಸೈಂಟಿಸ್ಟ್ ಕಡೆ ಆಗಬೇಕು ಅಂತ ಬಂದ ಆಲೋಚನೆ ಯಾವಾಗ ಅಂತ ಕೇಳೋಣ. ಮ್ಯಾಮ್, ಯು ಆರ್ ಟೆಲಿಂಗ್ ದಟ್ ಅಮ್ಮ ಬರೀತಾ ಇದ್ರು, ಸೊ ಯು ಆರ್ ಇನ್ಫ್ಲೂಯೆನ್ಸ್ಡ್ ಬೈ ಯುವರ್ ಮದರ್ ಅಂತ ಹೇಳ್ತಾ ಇದ್ರಿ. ಸೊ 11th ಬಂದಾಗ ನೀವು ಎಲ್ಲಿ ಓದಕ್ಕೆ ಶುರು ಮಾಡಿದ್ದು? ನಾನೇ ಕೋಟನಲ್ಲಿ ಇತ್ತು. 11th ಇಲ್ಲ, ನಮಗೆ ಪಿ ಯು ಸಿ ಇಲ್ಲ, ಓ ಟೈಮ್ ಕೇಂದ್ರೀಯ ವಿದ್ಯಾಲಯನಲ್ಲಿ ಹೈಯರ್ ಸೆಕೆಂಡ್ರಿ ಇತ್ತು. ಓಕೆ, ಹೈಯರ್ ಸೆಕೆಂಡ್ರಿ. ಸೊ ಹೈಯರ್ ಸೆಕೆಂಡ್ರಿ ಅಂದ್ರೆ ಅದು ಒಂಥರ ಚೇಂಜ್ ಆಫ್ ಸ್ಕೂಲ್ ಅಂಡ್ ಕಾಲೇಜ್ ಇನ್ ಬಿಟ್ವೀನ್? ಇಲ್ಲ, ನಮ್ಮ ಕಡೆ ಒ ಕಡೆ ಇಲ್ಲ. ಆಮೇಲೆ BSc MSc ಹಿಂಗೆ ಇತ್ತು ನಮ್ಮ ಟೈಮ್ನಲ್ಲಿ. ಓಕೆ, ಸೊ ನಿಮ್ಮ ಒಂದು ಹೈಯರ್ ಸೆಕೆಂಡ್ರಿ ಸ್ಕೂಲ್ ಹೇಗಿತ್ತು ಜರ್ನಿ? ತುಂಬ ನೈಸ್ ಇತ್ತು ನಮಗೆ. ಆ್ಯಕ್ಚುಲಿ ಆಲ್ರೌಂಡ್ ಡೆವಲಪ್ಮೆಂಟ್ ಇತ್ತು. ಹಿಂಗೆ ಇದು ಬರೀ ಓದೋಕೆ ಇದೆ ಓ ಥರ ಇಲ್ಲ. ನಮ್ಮ ಅಪ್ಪ ತಾಯಿನೂ ನಮಗೆ ಯಾವಾಗಲೂ ಹಿಂಗೆ ಹೇಳ್ತಾರೆ, ಬರೀ ಓದೋಕೆ ಬೇಡ, ನೀವು ಡಿಬೇಟ್, ಪೊಯೆಟ್ರಿ, ಇದೆ ನಾನೇ ಎಂಬ್ರಾಯ್ಡ್ರಿ, ಪೇಂಟಿಂಗ್, ಹ್ಯಾಂಡಿಕ್ರಾಫ್ಟ್ಸ್, ಗಾರ್ಡನಿಂಗ್, ನಿಮ್ಮ ಫ್ರೆಂಡ್ಸ್ನಲ್ಲಿ ಹೋಗಿ, ಹಿಂಗೆ ಈ ಥರ ಇತ್ತು. ಓಕೆ,
ಸೊ ಆದ್ಮೇಲೆ ನೀವು ಡಿಗ್ರಿಗೆ ಹೋಗ್ತೀರಾ, ಜಾಯಿನ್ ಆಗ್ತೀರಾ, ಸೊ ಏನ್ ಸ್ಪೆಷಲೈಸೇಷನ್ ತಗೊಂತೀರಾ? ನಾನೇ ಬಾಟನಿ ತಗೊಂಡಿದ್ದು. ಓಕೆ, ಸೊ ವೈ ಬಾಟನಿ? ವಾಟ್ ಮೇಡ್ ಯು ಟು ಟುಕ್ ದಟ್ ಬಾಟನಿ? ಗಿಡಗಳ ಮೇಲೆ ಪ್ರೀತಿ ಏನಕ್ಕೆ ನಿಮಗೆ ಶುರುವಾಗಿದೆ? ನಮಗೆ ಯಾವಾಗ್ಲೂ ಇತ್ತು, ಏನೋ ನಮಗೆ ಅನ್ನದಾತ ಇದೆ, ನಾನೇ ಬರೀ ಮನೆಯಲ್ಲಿ ಸುಮ್ಮನೆ ತಿಂತೀವಿ. ಹೌದು, ಇದಕ್ಕೆ ನಮಗೆ ಯಾವಾಗಲೂ ಇತ್ತು. ಇದು ಅನ್ನದಾತ, ನಮ್ಮದು ರೈತಗಳು ಏನು ಮಾಡ್ತಾರೆ, ಸುಮಾರು ಕ್ರಾಪ್ಸ್ ಇದೆ, ಇಷ್ಟು ಕಷ್ಟಪಟ್ಟು ಇದು ಎಲ್ಲ ಮಾಡ್ತಾರೆ, ನಾನೇ ಆ ಅಂಗಡಿ ಹೋಗಿ ತರ್ತೀನಿ ಆಮೇಲೆ ತಿಂತೀನಿ. ತುಂಬ ಈಸಿ ಕೆಲಸ ನಮ್ಮದು. ಇದಕ್ಕೆ ನಮಗೆ ಇಷ್ಟ ಇತ್ತು, ಸರಿ ಬಿ ಎಸ್ ಸಿ ಇದ್ನಲ್ಲಿ ಮಾಡೋಣ, ಎಮ್ ಎಸ್ ಸಿ ಇದ್ನಲ್ಲಿ ಮಾಡೋಣ, ಆಮೇಲೆ ಪಿ ಎಚ್ ಡಿನೂ ನಾನೇ ಇದ್ನಲ್ಲಿ ಪ್ಲಾಂಟ್ ಟಿಶ್ಯೂ ಕಲ್ಚರ್ನಲ್ಲಿ ಮಾಡಿದ್ದು. ಕಾಲೇಜ್ ಲೈಫ್ನಲ್ಲಿ ಏನು ಹಿಂಗೆ ಸ್ಪೆಷಲ್ ಇಲ್ಲ, ಬಟ್ ಓ ಟೈಮು ಮಕ್ಕಳುಗಳಿಗೆ ಏನು ಬೈಕ್ ವೈಕ್ ಇಲ್ಲ. ನಮ್ಮ ಕಾಲೇಜು 7 kilometers ಇತ್ತು. ನಾನೇ ಸೈಕ್ಲಿಂಗ್ ಮಾಡಿ, ನಾನೇ ನಮ್ಮ ಫ್ರೆಂಡು ಒಂದು ನೀಲಂ ಹೆಸರು, ಇನ್ನೂ ಇದೆ ನಮ್ಮ ಫ್ರೆಂಡು, ಯಾವಾಗಲೂ ಇದು ಜೈಪುರ್ನಲ್ಲಿ ಇದೆ, ಅದೂ ಇಲ್ಲಿ ಬರ್ತಾರೆ, ನಾನೇನು ಹೋಗ್ತೀವಿ, ತುಂಬ ಫ್ರೆಂಡ್ಶಿಪ್ ಇದೆ ನಮ್ಮದು, ಫಾಸ್ಟ್ ಫ್ರೆಂಡ್, ಅದಕ್ಕೆ ಜೊತೆಲಿ ಯಾವಾಗಲೂ ಹೋಗ್ತೀವಿ ಬರ್ತೀನಿ, ಸೈಕ್ಲಿಂಗ್ ಹೋಗ್ತೀವಿ ಸೈಕ್ಲಿಂಗ್ ಬರ್ತೀನಿ 7 kilometers. ಸೊ ಅದಾದ ನಂತರ ನಿಮಗೆ ಯೂಶ್ವಲಿ ಪೇರೆಂಟ್ಸ್ಗಳೆಲ್ಲ ಒಂದು ಪ್ರೆಷರ್ ಹಾಕ್ತಾರೆ, ಮದುವೆ ಆಗ್ಬಿಡ್ಬೇಕು ಡಿಗ್ರಿ, ಬಿಕಾಸ್ ನಿಮ್ಮ ಪೇರೆಂಟ್ಸು ಹೇಳ್ತಾ ಇದ್ರು ಅಂತ. ಸೊ ಆ ಮೂಮೆಂಟಲ್ಲಿ ಏನಾದರೂ ನಿಮಗೆ ಇತ್ತ, ಇಲ್ಲ ಪಿ ಎಚ್ ಡಿ ಬೇಡ ಮದುವೆ ಏನಾದರೂ? ಹೌದು, ನಮ್ಮ ಅಪ್ಪಕ್ಕೆ ಯಾಕೆ 3 ಮಕ್ಕಳುಗಳು ಇತ್ತು, ಆಮೇಲೆ ಮೋರ್ ಓವರ್ ಎಲ್ಲ ರಿಲೇಟಿವ್ಸು ಪ್ರೆಷರ್ ಮಾಡ್ತಾರೆ, ಏನು ಇಷ್ಟು ಒಂದು ನಿಮ್ಮ ಮಗಳುಗಳು ಓದ್ತಾ ಇದ್ದಾರೆ ಅಂತ, ಈಗ ಮದುವೆ ಮಾಡೋ ಮದುವೆ ಮಾಡೋ. ನಾನೇ ಪಿ ಎಚ್ ಡಿ ಸ್ಟಾರ್ಟ್ ಆಗಿದೆ, 2 ವರ್ಷ ಪಿ ಎಚ್ ಡಿ ಮಧ್ಯದಲ್ಲಿ ಮದುವೆ ಮಾಡಿದ್ದು. ಓಕೆ, ಸೊ ಪಿ ಎಚ್ ಡಿ ಮಾಡಬೇಕಾದ್ರೆ. ಓಕೆ, ಸೊ ನಿಮಗೆ ಅವಾಗ ಇಂಟೆನ್ಷನ್ ಇತ್ತ ಪಿ ಎಚ್ ಡಿ ಆದಮೇಲೆ ನಾನು ಸೈಂಟಿಸ್ಟ್ ಆಗಬೇಕು ಅಂತ? ನಾನೇ ಸೈಂಟಿಸ್ಟು ಐಡಿಯಾ ಇಲ್ಲ, ಬಟ್ ಯಾವಾಗಲೂ ಇಂಡಿಪೆಂಡೆಂಟ್ ಇರಬೇಕು, ಇಕನಾಮಿಕಲಿ ಇಂಡಿಪೆಂಡೆಂಟ್ ಇರಬೇಕು. ಓಕೆ, ಫೈನ್. ಸೊ ಇದಾದ ನಂತರ ಪಿ ಎಚ್ ಡಿನ ನೀವು ಯಾವ ಒಂದು ಸಬ್ಜೆಕ್ಟಲ್ಲಿ ಮಾಡಿದ್ದು? ನಾನೇ ಅಪ್ಲೈಡ್ ಬಾಟ್ನಿನಲ್ಲಿ ಮಾಡಿದ್ದು, ಟಿಶ್ಯೂ ಕಲ್ಚರ್. ಟಿಶ್ಯೂ ಕಲ್ಚರ್ ವಾಸ್ ಅ ರೀಸೆಂಟ್ ಫೀಲ್ಡ್, ತುಂಬಾ ರೀಸೆಂಟ್ ಆಗಿದೆ ಅದು ಫೀಲ್ಡು ಟಿಶ್ಯೂ ಕಲ್ಚರ್ದು. ಆಮೇಲೆ ಇದಕ್ಕೆ ನಾನೇ ಯಾವಾಗಲೂ ನಮಗೆ ಇತ್ತು, ವಿ ನೀಡ್ ಟು ಚೇಂಜ್ ವಿತ್ ಟೈಮ್. ನಮಗೆ ಯಾವಾಗಲೂ ಉದಯನ ಬೇರೆ ಮನಸ್ಸಿನಲ್ಲಿ ಯಾವಾಗಲೂ ನಮಗೆ ಇದೇ ಇರ್ತೀರಿ, ನಮಗೆ ಐ ವಿ ಶುಡ್ ಚೇಂಜ್ ವಿತ್ ಟೈಮ್. ಇದಕ್ಕೆ ಟಿಶ್ಯೂ ಕಲ್ಚರು ಹೊಸದು ಇತ್ತು, ಡಿಸೀಸ್ ಫ್ರೀ ಕ್ಲೋನ್ಸ್ ಯಾವ ಥರ ಬರ್ತಾರೆ, ಸೆಕೆಂಡ್ರಿ ಮೆಟಾಬೊಲೈಟ್ಸ್ ಯಾವ ಥರ ಆಗುತ್ತೆ, ನಮಗೆ ಅದು ಭಾಳ ಇಷ್ಟ ಆಯಿತು. ಇದಕ್ಕೆ ನಾನೇ ಜೈಪುರ್ನಲ್ಲಿ, ಉದಯ ಜೈಪುರ್ ಯೂನಿವರ್ಸಿಟಿನಲ್ಲಿ ಜಾಯಿನ್ ಮಾಡಿದ್ದು. ಓಕೆ, ಸೊ ಪಿ ಎಚ್ ಡಿ ಮಾಡೋದು ಸ್ವಲ್ಪ ಕಷ್ಟ, ಆಲೋಚನೆಗಳೆಲ್ಲ ಲೈಕ್ ಡೂಯಿಂಗ್ ಅ ಪಿ ಎಚ್ ಡಿ ಇಸ್ ವೆರಿ ಡಿಫಿಕಲ್ಟ್ ಅಂತೆಲ್ಲ ಹೇಳ್ತಾರೆ, ಯು ನೆವರ್ ಫೆಲ್ಟ್ ಇಟ್? ಇಲ್ಲ ಇಲ್ಲ, ನಾನೇ ಯಾವಾಗಲೂ ನಮ್ಮ ಜೀವನದಲ್ಲಿ ಯಾವುದು ಡಿಫಿಕಲ್ಟ್ ಇದೆ ನಮಗೆ ಗೊತ್ತಿಲ್ಲ, ಯಾಕೆ ನಾನೇ ಯಾವ ಟೈಮು ಪ್ರಾಬ್ಲಮ್ ಇರ್ತಾರೆ ನಾನೇ ನೋಡಲ್ಲ, ಏನ್ ಸೊಲ್ಯೂಷನ್ ಇದೆ ಅದನ್ನ ಯು ವಿಲ್ ಸ್ಟಾರ್ಟ್ ಸರ್ಚಿಂಗ್. ಯಾ, ಓಕೆ, ನಮಗೆ ಏನು ಜೀವನ ಬಂದು ಒಂಥರ ಹರ್ಡಲ್ ರೇಸ್ ತರ ಇದೆ ನಮ್ಮ ಮನಸ್ಸಿನಲ್ಲಿ, ಬರ್ತಾರೆ ಹರ್ಡಲು ಕ್ರಾಸ್ ಮಾಡೋಣ ಆಯ್ತು, ಪಾಸಿಟಿವ್ ವೇ. ಇದಕ್ಕೆ ನಾನೇ ಕೌನ್ಸಿಲಿಂಗ್ಗೆನೂ ಹೋಗ್ತೀವಿ, ನಾ ಕೌನ್ಸಿಲರ್ ಇದೆ, ನಾನೇ 15 ವರ್ಷದಲ್ಲಿ ಇಲ್ಲಿ ಪೊಲೀಸ್ ಕಮಿಷನರ್ ಆಫೀಸ್ ಕಡೆ ಹೆಲ್ಪ್ ಲೈನ್ನಲ್ಲಿ ಕೌನ್ಸಿಲಿಂಗಲ್ಲಿದ್ದೆ. ಓಕೆ, ಸೊ ಪಿ ಎಚ್ ಡಿ ಆದ ನಂತರ ನಿಮ್ಮ ಜಾಬ್ ಕೆರಿಯರ್ ಶುರುವಾಗಿದೆ ಇಲ್ಲಿ, ಫಸ್ಟ್ ಜಾಬ್ ಇಲ್ಲಿ ನಾನೇ ಮದುವೆ ಆದ್ಮೇಲೆ ಮೈಸೂರಿನಲ್ಲಿ ಬಂದಿದ್ದು. ಓಕೆ, ಸೊ ನೀವು ನಂತರ ಅಲ್ಲಿಂದ ಮೈಸೂರಿಗೆ ಫಸ್ಟ್ ಜರ್ನಿ? ಆಮೇಲೆ ಏನಾಯ್ತು, ನಮ್ಗೆ 2 ಮಕ್ಕಳು ಬಂದ್ಬಿಟ್ಟೆ, 1 son and 1 daughter. 5 ವರ್ಷ ನಾನೇ ಹೋಗೇ ಇಲ್ಲ, ಯಾಕೆ ಚಿಕ್ಕ ಮಕ್ಕಳಕ್ಕೆ ಮದರ್ದು ಅಟೆನ್ಷನ್ ಬೇಕು, ಇದಕ್ಕೆ ಸ್ವಲ್ಪ ಸ್ಯಾಕ್ರಿಫೈಸ್ ಬೀಯಿಂಗ್ ಅ ವುಮನ್ ಇಸ್ತ್ರೀ ಇದೆ ಅಂತ ಮಾಡ್ಕೋಬೇಕು. 5 ವರ್ಷ ನಾನೇ ಯಾವ ಕಡೆ ಹೋಗೇ ಇಲ್ಲ. ಆಮೇಲೆ ನಾನೇ ಸಿ ಎಫ್ ಟಿ ಆರ್ ಎನ್ನಲ್ಲಿ ಯಾರು ಹೇಳಿದ್ದು, ಇದು ಟಿಶ್ಯೂ ಕಲ್ಚರ್ ನ್ಯೂ ಲ್ಯಾಬ್ ಇದು ಶುರು ಆಗುತ್ತೆ, ಇದಕ್ಕೆ ನಾನೇ ಸರಿ ನಾನೇನು ಮಾಡೋಣ ಅಂತ ರಿಸರ್ಚ್ ಅಸೋಸಿಯೇಟ್ ನಮಗೆ ಸಿಕ್ಕಿದ್ದು ಓ ಟೈಮು, ಟೆಂಪ್ರರಿ ಫಾರ್ 6 months, 6 ತಿಂಗಳಕ್ಕೆ. ಆಮೇಲೆ ಸುಮಾರು ಜನ ಹೇಳಿದ್ದು ನಮಗೆ, ಯಾಕೆ 6 ತಿಂಗಳಕ್ಕೆ ನೀವು ತಗೊಳ್ತೀರಾ ರಿಸರ್ಚ್ ಅಸೋಸಿಯೇಟ್ ಶಿಪ್ಪು, ನಿಮಗೆ ಪರ್ಮನೆಂಟ್ ಜಾಬ್ ಸಿಕ್ಕದೆ ನೋಡೋಣ ಸುಮ್ಮನೆ ಯಾವುದಕ್ಕೆ, ಇನ್ನು ನೋವಿ ನಾನೇ ಜಾಯಿನ್ ಮಾಡಿದ್ದು. ಓಕೆ, ಸೊ ನೀವು ಆ 6 months ಜಾಯಿನ್ ಆಗಬೇಕು ಅಂತ ಇದ್ರಿ ಆ ರಿಸರ್ಚ್, ಅವಾಗ ನಿಮಗೆ ಬೇರೆ ಕಡೆ ಹೋಗಬೇಕು ಕೆಲಸಕ್ಕೆ ಅದೆಲ್ಲ ಏನು ಆಲೋಚನೆ? ಅದಕ್ಕಿಂತ ಮುಂಚೆ ನೀವು ಮೈಸೂರಿಗೆ ಬರ್ತಿರಲ್ಲ, ಹೌ ವಾಸ್ ಯುವರ್ ಲೈಫ್ ಜರ್ನಿ ಅಲ್ಲಿ? ನಿಮ್ಮ ಲೈಫ್ ಸ್ಟೈಲ್ ಬೇರೆ ಥರ ಇರುತ್ತೆ ಮೈಸೂರಲ್ಲಿ, ಲೈಫ್ ಸ್ಟೈಲ್ ಬೇರೆ ಥರ ಇದೆ, ಹೌ ಯು ಗಾಟ್ ಅಡ್ಜಸ್ಟೆಡ್? ಇದೆ ನಮಗೆ, ಐ ಥಿಂಕ್ ಐ ಕ್ಯಾನ್ ಅಡ್ಜಸ್ಟ್ ವೆರಿ ವೆಲ್.
ಇದೇ ಒಂದು ನಮಗೆ ಅಡ್ಜಸ್ಟ್ ಮಾಡೋಕ್ಕೆ ಭಾಳ ಈಸಿ ಇದೆ. ಈಗ ನಾನೇ 40 ವರ್ಷ ಆಯಿತು ಮೈಸೂರಿನಲ್ಲಿ, ಯಾರು ನಮಗೆ ಹೇಳ್ತಾರೆ ನಾರ್ತ್ ಇಂಡಿಯಾ ಹೋಗಿ ನಾನೇ ಹೋಗಲ್ಲ, ಯಾಕೆ ನಮಗೆ ಇಲ್ಲಿ ಜನ ಜಗ ಎಲ್ಲ ಇಷ್ಟು ಪ್ರೀತಿ ಆಯಿತು, ಇಷ್ಟು ಜನ ಸರಳ ಭಾವ ಇದೆ, ನಮಗೆ ಭಾಳ ಇಷ್ಟ. ಐ ಆಮ್ ಅ ಪಕ್ಕ ಮೈಸೂರಿಯನ್ ಆ್ಯಂಡ್ ನಾನು ಮೈಸೂರು ಸಿಟಿಗೆ ಸರ್ವ್ ಮಾಡ್ತೀವಿ ಮೋರ್ ದೆನ್ ಪೀಪಲ್ ಬಾರ್ನ್ ಹಿಯರ್. ದಟ್ ಇಸ್ ದ ಬೆಸ್ಟ್ ಪಾರ್ಟ್. ಸೊ ನೀವು ಸಿ ಎಫ್ ಟಿ ಆರ್ ಐ ಜಾಯ್ನ್ ಆದ್ರಿ, ಸಿ ಎಫ್ ಟಿ ಆರ್ ಇಸ್ ಎ ವೆರಿ ವೆರಿ ಬಿಗ್ ಇನ್ಸ್ಟಿಟ್ಯೂಟ್ ಅಂತಾನೆ ಹೇಳಬಹುದು. ಸೊ ಹೌ ವಾಸ್ ಯುವರ್ ಜರ್ನಿ ದೇರ್, ಹೌ ಯು ಸ್ಟಾರ್ಟೆಡ್? ಐ ಥಿಂಕ್ ನಾನೇ ತುಂಬಾ ಭಾಗ್ಯವಾದಿ ಆಗಿದ್ದು, ಯಾಕೆ ಸುಮಾರು ನಮ್ಮ ಟೆನ್ಯೂರ್ನಲ್ಲಿ 31 ವರ್ಷ ನಾನೇ ಕೆಲಸ ಮಾಡಿದ್ದು. ನಮ್ಮ ಟೆನ್ಯೂರ್ನಲ್ಲಿ ಸುಮಾರು ಡೈರೆಕ್ಟರ್ಸ್ ಇತ್ತು. ನಾನೇ ಡಾಕ್ಟರ್ ಆಮ್ಲಾ ಟೈಮು ಜಾಯಿನ್ ಮಾಡಿದ್ದು. ಓ ಟೈಮು ಪ್ಲಾ ಟಿಶ್ಯೂ ಕಲ್ಚರ್ದು ಹೊಸದು ಲ್ಯಾಬ್ ಆಯಿತು. ಆಮೇಲೆ ಡಾಕ್ಟರ್ ಭೌಮಿಕ್ ವಾಸ್ ದೇರ್. ಡಾಕ್ಟರ್ ಭೌಮಿಕ್ ನಮಗೆ ಹೇಳಿದ್ದು, ಏನು ಡೈರೆಕ್ಟರ್ಸ್ಗಳಿಗೆ ಗೊತ್ತೈತೆ ನಾನೇ ಸಿನ್ಸಿಯರ್ ಇದೆ ಏನಿದೆ ನಮಗೆ ಗೊತ್ತಿಲ್ಲ. ಮತ್ತು ನೋವು ನಮಗೆ ಎಲ್ಲ ತುಂಬ ಭಾಳ ಸಪೋರ್ಟ್ ಮಾಡಿದ್ದು. ಅದು ಹೇಳಿದ್ದು ನಮಗೆ ನೀವು ಎಕ್ಸ್ಟರ್ನಲಿ ಫಂಡೆಡ್ ಪ್ರಾಜೆಕ್ಟ್ ಬರ್ದು ಕೊಡಿ, ನಾನೇ ಬರೆದಿದ್ದು ನಮಗೆ ಸಿಕ್ಕಿದ್ದು. ನಾನೇ ಒಂದು ಫಸ್ಟ್ ವುಮನ್ ಇನ್ ಸಿ ಎಫ್ ಟಿ ಆರ್ ಐ ಟು ಗೆಟ್ ಎಕ್ಸ್ಟರ್ನಲಿ ಫಂಡೆಡ್ ಪ್ರಾಜೆಕ್ಟ್. ಯಾ ಇಟ್ ವಾಸ್ ವೆರಿ ಗುಡ್ ಫೀಲಿಂಗ್. ಆ್ಯಂಡ್ ನಮಗೆ ಯಾವಾಗಲೂ ಇದು ಇತ್ತು, ನಾನೇ ಎಲ್ಲ ಅಬ್ಜೆಕ್ಟಿವ್ಸ್ ಮಾಡಬೇಕು. ಇದಕ್ಕೆ ನಮ್ಮದು ಡಿ ಬಿ ಟಿ ಡಿ ಎಸ್ ಟಿನಲ್ಲಿ ಭಾಳ ಇದು ಜನಕ್ಕೆ ಇದು ಸಂತೋಷ ಇದೆ. ಈಗ ನಾನೇ 6 ಕಮಿಟೀಸ್ನಲ್ಲಿ ಇದೆ, ನ್ಯಾಷನಲ್ ಲೆವೆಲ್ ಡಿಪಾರ್ಟ್ಮೆಂಟ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಫ್ರಮ್ ಗವರ್ಮೆಂಟ್ ಆಫ್ ಇಂಡಿಯಾ. ಯಾಕೆ ಅಂತ ಯಾವಾಗಲೂ ನಮ್ಮ ಕೆಲಸ ಅದು ನೋಡಿದ್ದು. ಫಸ್ಟ್ ಸ್ಟೆಪ್ ನಿಮ್ಮ ಸಕ್ಸಸ್ ಅಲ್ಲೇ ಸಿಕ್ಕಿದ್ದ ಅಂತ. ಹೌದು. ಓಕೆ, ಸೊ ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಆಫ್ ಸಕ್ಸಸ್ ಯಾವಾಗ ಸಿಕ್ಕಿದ್ದು ನಿಮಗೆ? ಸಕ್ಸಸ್ ಅಂತ ಹಿಂಗೆ ಏನೂ ಇಲ್ಲ. ಇಫ್ ಯು ಆಸ್ಕ್ ಮೀ ಸಕ್ಸಸ್ ಅಂತ, ನಾನೇ ನಮ್ಮ ಕೆಲಸ ಮಾಡಿದ್ದು. ಓಕೆ, ಸೊ ಅಕಾರ್ಡಿಂಗ್ ಟು ಯು ನಿಮ್ಮ ಕೆಲಸ ನೀವು ಮಾಡಿದ್ರಿ, ಅಂಡ್ ದಟ್ ಕ್ರೆಡಿಟ್ ಗೋಸ್ ಟು ಯುವರ್ ಜಾಬ್. ಐ ಹ್ಯಾವ್ ಯಾವಾಗಲೂ ನಾನೇ 100% ಡೆಡಿಕೇಶನ್ನಲ್ಲಿ ನಮ್ಮ ಕೆಲಸ ಮಾಡಿದ್ದು. ಓಕೆ, ಇದು ಏನು ಸಾಧನೆ ಇದೆ ಇದು ನಾನೇ. ಓಕೆ, ಸೊ ಅದಾದ ನಂತರ ನಿಮಗೆ ಸಿಕ್ಕಂಥ ಮೊದಲ ಅವಾರ್ಡ್ ಯಾವುದು? ಈ ಒಂದು ಔಟ್ಸೈಡ್ ಇಂದ ಯು ವಿಲ್ ಗೆಟ್ ಅ ಫಂಡೆಡ್ ಪ್ರಾಜೆಕ್ಟ್, ಸೊ ಆಫ್ಟರ್ ದಟ್ ದ ಫಸ್ಟ್ ಅವಾರ್ಡ್ ವಿಚ್ ಯು ರಿಸೀವ್ಡ್, ವಿಚ್ ಒನ್ ವಾಸ್ ಯುವರ್ ಫಸ್ಟ್ ಅವಾರ್ಡ್? ಫಸ್ಟ್ ಅವಾರ್ಡ್ ಐ ರಿಸೀವ್ಡ್ ಬೆಸ್ಟ್ ವುಮನ್ ಸೈಂಟಿಸ್ಟ್ ಅವಾರ್ಡ್ ಫ್ರಮ್ NABS. Okay, so and, how was that feeling? And I received this best woman scientist from International Guild of Women Achievers. Oh my God. Yeah. Okay, so how was that moment? ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಇದು ಇರ್ತೀರ, ಅಯ್ಯೋ ಇದು ನಮಗೆ ಅವಾರ್ಡ್ ಕೊಟ್ಟಿದ್ದೀರಾ ಅಂತ, ನಮಗೆ ಇನ್ನೂ ಕೆಲಸ ಮಾಡಬೇಕು, ಜವಾಬ್ದಾರಿ ಬಂದ್ಬಿಡ್ತಾರೆ ನಮಗೆ ಯಾವಾಗಲೂ ಈ ಥರ. ಇದು ಆಯಿತು ಸಂತೋಷ, ಕೆಲಸ ಮಾಡಬಾರ್ದು ಹಿಂಗೆ ಆಗಲ್ಲ. ಸೊ ಆ ಒಂದು ಅವಾರ್ಡ್ ಸಿಕ್ಕಿದ ತಕ್ಷಣ ಇನ್ನಷ್ಟು ಕೆಲಸಗಳನ್ನ ನೆಕ್ಸ್ಟ್ ವಾಟ್. ಸೊ ನಿಮ್ಗೆ ನಾನೇ ಯಾವಾಗಲೂ ಯಾವ ಜೊತೆಲಿ ಕಂಪೇರ್ ಮಾಡಲ್ಲ, ನಮ್ಮ ಜೊತೆಲಿ ನಾನೇ ಕಂಪೇರ್ ಮಾಡ್ತೀವಿ. ಅಯ್ಯೋ ನಮಗೆ ಅವಾರ್ಡ್ ಸಿಕ್ಕಿದ್ದು, ನೆಕ್ಸ್ಟ್ ವಾಟ್ ಐ ಮಸ್ಟ್ ಡೂ, ನಮಗೆ ಜವಾಬ್ದಾರಿ ಆಯಿತು ಜಾಸ್ತಿ. ದಟ್ ಇಸ್ ದ ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ನೀವು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀರಾ. ಆ ಕೆಲಸಗಳನ್ನ ಮಾಡಬೇಕಾದ್ರೆ ಒಂದು ಕೆಲಸ ಮಾಡಿ ಇದು ಬೆಸ್ಟ್ ಜನಕ್ಕೆ ರೀಚ್ ಆಗಿದೆ ಅಂತ ಯಾವ ಕೆಲಸ ಮಾಡಿದಾಗ ನಿಮ್ಗೆ ಅನಿಸಿತ್ತು? ಓ ನಮಗೆ ಭಾಳ ಸಂತೋಷ ಆಯಿತು ರೈತಗಳ ಜೊತೆಲಿ. ಹೌದಾ? ಓ ತುಂಬ ಜಾಸ್ತಿ. ಪೂರ್ತಿ ನೇಷನ್ದು ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿದ್ದು. ಈಗಾನು ಶಾಂತಕುಮಾರ್ ಜೊತೆಲಿ, ಹೀ ಈಸ್ ದ ಲೀಡರ್, ಹೀ ಈಸ್ ದ ಪ್ರೆಸಿಡೆಂಟ್ ಆಫ್ ಆಲ್ ಇಂಡಿಯಾ ಫಾರ್ಮರ್ಸ್, ನಮಗೆ ಕನೆಕ್ಷನ್ ಇದೆ. ಯಾವ ಟೈಮ್ ಅದಕ್ಕೆ ನಾರ್ತ್ ಇಂಡಿಯಾಕ್ಕೆ ಏನು ಬೇಕು ಅಂತ ನಮಗೆ ಹಿಂದಿ ಗೊತ್ತಾಗತ್ತೆ, ಮಾತಾಡ್ತೀವಿ. ನಮಗೆ ಭಾಳ ಸಂತೋಷ, ಯಾಕೆ ನಮಗೆ ಯಾವಾಗಲೂ ಮನಸ್ಸಿನಲ್ಲಿ ಇದೆ ರೈತಗಳು ನಮ್ಮದು ಅನ್ನದತ್ತ. ಹೌದು. ಸೊ ಏನು ಅವರಿಗೆ ನೀವು ಏನು ಕಾನ್ಫರೆನ್ಸಲ್ಲಿ ಏನು ಏನು ತಿಳಿಸ್ಕೊಟ್ಟಿದ್ರಿ ನಿಮ್ಮ ಒಂದು? ಸುಮಾರು ಸಿ ಎಫ್ ಟಿ ಆರ್ ಐದು ಟೆಕ್ನಾಲಜಿ ತೋರಿಸಿದ್ದು, ಡಿಮಾನ್ಸ್ಟ್ರೇಷನ್ ಮಾಡಿದ್ದು. ಆಮೇಲೆ ನಮ್ಮ ಡೈರೆಕ್ಟರ್ ಇದು ಡಾಕ್ಟರ್ ರಾಮರಾಜ್ ಶೇಖರನ್ ಇತ್ತು ಓ ಟೈಮು. ಕಿನ್ವಾ ಆಮೇಲೆ ಚಿಯಾ ಇದು ಆಲ್ಟರ್ನೇಟ್ ಕ್ರಾಪಿಂಗ್, ಸುಮಾರು ಜನ ಟೊಬ್ಯಾಕೋ ಕ್ರಾಪಿಂಗ್ ಮಾಡ್ತಾರೆ, ಅದಕ್ಕೆ ಟೊಬ್ಯಾಕೋ ಬೇಡ ಅಂತ ಇದು ಮಾಡಬೇಕು. ಆಮೇಲೆ ಇಕೊನಾಮಿಕಲಿನು ಫಾರ್ಮರ್ಸ್ಗೆ ಇದು ಆಗತ್ತೆ. ಆಮೇಲೆ ಫಾರ್ಮರ್ಸ್ಗಳು ರೈತಗಳು ಇದು ಪ್ರೊಡ್ಯೂಸರ್ಸ್ ಕಂಪ್ನಿ ಹಾಕಿದ್ದು ಈಗ, ಚಿಯಾ ಕಿನ್ವಾ ಇದು ಪ್ರೊಡ್ಯೂಸ್ ಮಾಡ್ತಾರೆ, ಅದು ಇಂಡಸ್ಟ್ರಿಗೆ ಕೊಡ್ತಾರೆ. ಅದು ಈಗ ಬಾರ್ಸ್ ಬರ್ತಾರೆ, ನ್ಯೂಟ್ರಿ ಬಾರ್ಸ್, ಅದನ್ನಲ್ಲಿ ಚಿಯಾ ಕಿನ್ವಾ ಹಾಕ್ತಾರೆ. ಆಮೇಲೆ ಚಾಕ್ಲೇಟ್ನಲ್ಲಿ ಹಾಕ್ತಾರೆ, ಐಸ್ ಕ್ರೀಮ್ನಲ್ಲಿ ಹಾಕ್ತಾರೆ.
ಕೆ ಭಾಳ ರೈತಗಳಕ್ಕೇನು ನೈಸ್ ಇದೆ ಇಕನಾಮಿಕಲಿ, ಜನಕ್ಕೇನು ಇದು ನ್ಯೂಟ್ರಿಷನಲ್, ಇಟ್ ಈಸ್ ಹ್ಯಾವಿಂಗ್ ಲಾಟ್ ಆಫ್ ನ್ಯೂಟ್ರಿಷನ್ಸ್ ಇನ್ ಅಮಿನೋ ಆಸಿಡ್ಸ್, ವೈಟಮಿನ್ಸ್, ಮಿನರಲ್ಸ್ ಎಲ್ಲಕ್ಕೆ ಇದು. ಯಾಕೆ ಈಗ ಯಾವಾಗಲೂ ಫಂಕ್ಷನಲ್ ಫುಡ್ ಎಲ್ಲಕ್ಕೆ ಬೇಕು, ನ್ಯೂಟ್ರಿಷನಲ್ ಫುಡ್ ಬೇಕು, ಇದಕ್ಕೆ ನಮಗೆ ಭಾಳ ಸಂತೋಷ. ಓಕೆ, ಸೊ ದಟ್ ವರ್ಕ್, ದಟ್ ಈಸ್ ದ ಬೆಸ್ಟ್ ಪಾರ್ಟ್ ಆಫ್ ಮೈ ಲೈಫ್. ಓಕೆ ಫೈನ್. ಸೊ ಇದಾದ ನಂತರದಲ್ಲಿ ನೀವು ಸಾಕಷ್ಟು ಫೀಮೇಲ್ಸ್ ಎಂಪವರ್ಮೆಂಟ್ ಜೊತೆ ಎಲ್ಲ ವರ್ಕ್ ಮಾಡಿದ್ರೆ, ಸೊ ಅದು ವರ್ಕ್ ಮಾಡಲಿಕ್ಕೆ ನಿಮಗೆ ವಾಟ್ ಮೇಡ್ ಯು ಟು ವರ್ಕ್ ಫಾರ್ ಅ ವಿಮೆನ್ ಎಂಪವರ್ಮೆಂಟ್? ಫ್ರಾಮ್ ದ ಬಿಗಿನಿಂಗ್ ಆಸ್ ಐ ಟೋಲ್ಡ್ ಯು, ನಮ್ಮ ಪರಿವಾರ ಟೈಮು ನಮ್ಮ ಅಮ್ಮನೂ ಸಶಕ್ತಿ. ಯಾಕೆ ಶಿ ವಾಸ್ ದ ಫೌಂಡರ್ ಪ್ರೆಸಿಡೆಂಟ್ ಆಫ್ ಲೈನಸ್ ಕ್ಲಬ್. ನಲ್ಲಿ ನಮ್ಗೆ ಇತ್ತು ದಟ್ ಇಸ್ತ್ರೀಗಳು ಸಶಕ್ತೀಕರಣ ಇರಬೇಕು. ಫಸ್ಟ್ ನಾನೇ ಶಕ್ತಿ ಇರಬೇಕು ನಮಗೆ, ಆಮೇಲೆ ಬೇರೆಯವ್ರಿಗೆ ಕೊಡಕ್ಕೆ ಆಗತ್ತೆ. ವರ್ಕ್ಶಾಪ್ಸು, ಆಮೇಲೆ ಈಗ ಟೀಚರ್ಸ್ ವರ್ಕ್ಶಾಪ್ನು ಮಾಡ್ತೀವಿ ಎಲ್ಲ ಲೆಕ್ಚರರ್ಸ್ಗಳಕ್ಕೆ. ಇದಕ್ಕೆ ಟೀಚರ್ಸ್ ವರ್ಕ್ಶಾಪ್ ಥ್ರೂ ಪ್ರಥಮ ಐ ಆಮ್ ಡೂಯಿಂಗ್. ದೆನ್ ಆಲ್ಸೋ ಐ ಆಮ್ ಮೆಂಬರ್ ಆಫ್ ಇನ್ನರ್ ವೀಲ್ ಕ್ಲಬ್ ಆಫ್ ಮೈಸೂರು ಮಿಡ್ ಟೌನ್, ಉದ್ನಲ್ಲಿನೂ ಸುಮಾರು ಸ್ತ್ರೀಗಳಕ್ಕೆ ಮಾಡ್ತೀವಿ ಹಿಂಗೆ ಈ ಥರ. ಆಮೇಲೆ ನಾನೇ ಐ ರೈಟ್, ಸೊ ವೈಲ್ ರೈಟಿಂಗ್ ಯುನೋ ಹಿಂಗೆ ಈ ಥರ ಸಶಕ್ತೀಕರಣ ಮಾಡ್ತೀವಿ. ವೀಕ್ಷಕರೇ, ಇಷ್ಟೆಲ್ಲ ಸಾಕಷ್ಟು ಡೆವಲಪ್ಮೆಂಟ್ಗೋಸ್ಕರ ವರ್ಕ್ ಮಾಡುವಂಥ ರೇಣು ಅಗರ್ವಾಲ್ ಅವರಿಗೆ ದ ಬೆಸ್ಟ್ ಅವಾರ್ಡ್, ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಅಬ್ದುಲ್ ಕಲಾಂ ಜಿ ಅವರ ಹೆಸರಲ್ಲಿ ಸಿಗುತ್ತೆ. ಸೊ ಆ ಅವಾರ್ಡ್ಗಳ ಬಗ್ಗೆ ಎಲ್ಲ ಕೇಳೋಣ ಒಂದು ಪುಟ್ಟ ಬ್ರೇಕ್ ನಂತರ. ಸಾಧಕರ ಹೆಜ್ಜೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ರೇಣು ಅಗರ್ವಾಲ್ ಅವರು. ಮೇಡಮ್, ನೀವು ಅನ್ಕೊಂಡಿದ್ರಿ, ನೀವು ಹೇಳ್ತಾ ಇದ್ರಿ ರೈತರು ನಮ್ಮ ಅನ್ನದಾತರು, ಸೊ ಬ್ಯಾಕ್ ಬೋನ್ ಅಂತ ಹೇಳ್ತಾ ಇದ್ರಿ, ಹಾಗೆ ವಿಮೆನ್ಸ್ಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ಈ ಎಲ್ಲ ಕಾರ್ಯಕ್ರಮಗಳನ್ನ ನೀವು ಶ್ರದ್ಧೆಯಿಂದ ಮಾಡ್ತಾ ಬಂದ್ರೆ ನಿಮ್ಗೆ ಸಾಕಷ್ಟು ಅವಾರ್ಡ್ಗಳು ಬಂತು. ಸೊ ನಿಮಗೆ ಸಿಕ್ಕಂತ ಫಸ್ಟ್ ಬೆಸ್ಟ್ ಸೈಂಟಿಸ್ಟ್ ಅವಾರ್ಡ್, ವಿಮೆನ್ ಸೈಂಟಿಸ್ಟ್ ಅವಾರ್ಡ್, ಹೌ ವಾಸ್ ಯೋರ್ ದಟ್ ಮೂಮೆಂಟ್? ಅನ್ಕೊಂಡಿದ್ರ ನಿಮ್ಗೆ ಅವಾರ್ಡ್ ಈ ತರ ಬರುತ್ತೆ, ಅದು ಬೆಸ್ಟ್ ಸೈಂಟಿಸ್ಟ್ ವಿಮೆನ್ ಅವಾರ್ಡ್? ನಾನೇ ಯಾವ ಟೈಮು ಐ ಹ್ಯಾವ್ ನಾಟ್ ಥಾಟ್ ಅಬೌಟ್ ಇಟ್. ಓಕೆ, ಆ್ಯಂಡ್ ವಾಟ್ ಐ ಥಾಟ್ ವೈಲ್ ರಿಸೀವಿಂಗ್ ಆಲ್ಸೋ, ನಮಗೆ ಏನು ಹಿಂಗೆ ಇಮೋಷನ್ ಇಲ್ಲ, ಬರೀ ವಾಟ್ ಐ ಕ್ಯಾನ್ ಟೆಲ್ ಯು ಇಸ್ ಮೋರ್ ರೆಸ್ಪಾನ್ಸಿಬಿಲಿಟಿ ಅಷ್ಟೇ. ಏನೋ ಇಷ್ಟು ಯುನೋ ದೇ ಹ್ಯಾವ್ ಸೋ ಮಚ್ ಆಫ್ ಕಾನ್ಫಿಡೆನ್ಸ್ ಇನ್ ಮೀ ದಟ್ ಐ ಹ್ಯಾವ್ ಟು ಗಿವ್ ಬ್ಯಾಕ್. ಹಿಂಗೆ ನಮಗೆ ಯಾವಾಗಲೂ ಹಿಂಗೆ ಆಗತ್ತೆ, ಯಾರು ನಮಗೆ ಅವಾರ್ಡ್ ಕೊಡ್ತಾರೆ ಮೇನ್ ವರ್ಕ್ ಐ ಹ್ಯಾವ್ ಡನ್ ಇಸ್ ಆನ್ ಪ್ರೋಬಯೋಟಿಕ್ಸ್. ಪ್ರೋಬಯೋಟಿಕ್ಸ್ ಅಂತ ಏನು ಮೈಕ್ರೋ ಆರ್ಗಾನಿಸಮ್ಸ್ ಇರ್ತಾರೆ, ಇದು ಲೈವ್ ಮೈಕ್ರೋ ಆರ್ಗಾನಿಸಮ್ಸ್ ವಿಚ್ ವಿಲ್ ಬೆನಿಫಿಟ್ ದ ಗಟ್. Actually, nowadays, you know, there are people are making lot of functional foods also. We also prepared lot of functional food in our laboratory. ಇದು ಗಟ್ಗೆ ತುಂಬ ಸ್ಟಮಕ್ಗೆ ತುಂಬ ನೈಸ್ ಇರ್ತಾರೆ. ವಿ ಹ್ಯಾವ್ ದಿಸ್ ಇಡ್ಲಿ ಪ್ರೊಸೆಸ್ ಆ್ಯಂಡ್ ದೋಸಾ ಪ್ರೊಸೆಸ್, ದ ಮೋಸ್ಟ್ ಡೌನ್ಲೋಡೆಡ್ ಪ್ರೊಸೆಸ್ ಆಫ್ ಅವರ್ ಟೀಮ್ ಇನ್ CFTRI, ದಟ್ ಈಸ್ ದ ಮೋಸ್ಟ್ ಡೌನ್ಲೋಡೆಡ್ ಪ್ರೊಸೆಸಸ್. ಆ್ಯಂಡ್ ಪ್ರೊಸೆಸ್ ಯು ಗಾಟ್ ದಟ್ ಅವಾರ್ಡ್? ನೋ, ನಾಟ್ ಫಾರ್ ದಟ್ ಪ್ರೊಸೆಸ್, ಮೈ ಹೋಲ್ ಆಲ್ ದ ವರ್ಕ್. ಓಕೆ, ಸೂಪರ್. ಸೊ ಅದಾದ ನಂತರ ನಿಮಗೆ ಕರ್ಮವೀರ ಚಕ್ರ ಅವಾರ್ಡ್ ಸಿಗುತ್ತೆ. ಸೊ ಆ ಒಂದು ಅವಾರ್ಡ್ ಯಾವ ಒಂದು ಪ್ರೋಗ್ರಾಮಿಗೆ ಸಿಕ್ಕಿತ್ತು?
ಇದು ರೆಕ್ಸ್ ಆಮೇಲೆ ಯುನೈಟೆಡ್ ನೇಷನ್ಸ್ ಅಲಾಂಗ್ ವಿತ್ ದೆಮ್ ಇದು ನಮಗೆ ಕರಮ್ವೀರ್ ಚಕ್ರ ಅವಾರ್ಡ್ ಸಿಕ್ಕಿದ್ದು. ನೀವು ರೆಕ್ಸ್ ಗ್ಲೋಬಲ್ ಅಂತ ಹೇಳಿದಾಗ ನೆನಪಾಯ್ತು, ನಮ್ಮ ಇಂಡಿಯಾನ ರೆಪ್ರೆಸೆಂಟ್ ಮಾಡಿದ್ರಿ ನೀವು ಏಷ್ಯಾದಲ್ಲಿ ಹೋಗಿ, ಸೊ ಹೇಗಿತ್ತು ಆ ಒಂದು ರೆಪ್ರೆಸೆಂಟಿಂಗ್ ಆಸ್ ಅ ಇಂಡಿಯಾ? ಫಸ್ಟ್ ಆಫ್ ಆಲ್ ದಟ್ ಇಸ್ ಸಮಥಿಂಗ್ ಪ್ರೌಡ್ನೆಸ್, ಟೀಮ್ ಲೀಡರ್ ಆಗಿ ರೆಪ್ರೆಸೆಂಟ್ ಮಾಡಿದ್ರಿ ಅಂತ ಗೊತ್ತಾಯ್ತು, ಸೊ ಅದ್ರ ಬಗ್ಗೆ ಹೇಳಿ. ಇದು ನಮಗೆ ಬಹಳ ಸಂತೋಷ. ಫಸ್ಟ್ ನಾನೇ ಇದು ರೈತ ಕೊಡೋಕೆ ಕೆಲಸ ಮಾಡಿದ್ದು ನಮಗೆ ಸಂತೋಷ. ಆಮೇಲೆ ಇದು ಟೀಮ್ ಲೀಡರ್ ನಾನೇ ಇಂಡಿಯಾಕ್ಕೆ ರಿಪ್ರೆಸೆಂಟ್ ಮಾಡ್ತೀವಿ ವುಮನ್, ನಮಗೆ ಭಾಳ ಒಂಥರ ಖುಷಿ ಆಯಿತು ಹೇಳ್ತೀನಿ ನಿಜವಾಗ್ಲೂ. ಆ್ಯಂಡ್ ದಟ್ ಟೈಮ್ ಐ ವಾಸ್ ಸ್ಟಿಲ್ ಮಚ್ ಯಂಗರ್. ನಮಗೆ ಭಾಳ ಖುಷಿ ಆಯಿತು ಗವರ್ಮೆಂಟ್ ಆಫ್ ಇಂಡಿಯಾ ಡಿಪಾರ್ಟ್ಮೆಂಟ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ನಮಗೆ ಸಿಲೆಕ್ಟ್ ಮಾಡಿದ್ದು ಆ್ಯಸ್ ಅ ಟೀಮ್ ಲೀಡರು. ಆಮೇಲೆ ನಮಗೆ 4-5 ಸೈಂಟಿಸ್ಟು ಆಲ್ ಓವರ್ ಇಂಡಿಯಾ ಜೊತೆಲಿ ತಗೊಳ್ಬೇಕು, ಆಮೇಲೆ ಐ ಆಮ್ ದ ಲೀಡರ್ ಅಂತ ಏನೋ ಇದೇ ಫೀಲಿಂಗ್ ಇತ್ತು. ಇಲ್ಲ ಪ್ರೌಡ್ನೆಸ್ದು ಪ್ರಶ್ನೆ ಇಲ್ಲ, ನಮಗೆ ಇದು ಫೀಲಿಂಗ್ ಇತ್ತು ನಾನೇ ನಮ್ಮ ಕಂಟ್ರಿಗೆ ರಿಪ್ರೆಸೆಂಟ್ ಮಾಡ್ತೀವಿ, ನಾನೇ ಏನು ಮಾತಾಡಬೇಕು, ನಮ್ಮ ಗ್ರೂಪ್ ಮಾತಾಡಬೇಕು ಜನ ಎಲ್ಲ, ಇದು ಸಾಧ್ಯ ಇರಬೇಕು ನಮ್ಮ ದೇಶಕ್ಕೆ, ಹಿಂಗೆ ಇತ್ತು. ಏನ್ ಪ್ರಿಪೇರ್ ಮಾಡೇ ಇಲ್ಲ, ಸ್ವಲ್ಪ ಮೋಟಿವೇಟ್ ಮಾಡಿದ್ದು ನಮ್ಮ ಸೈಂಟಿಸ್ಟ್ ನಮ್ಮ ಟೀಮ್ ಗಳೋಕೆ. ವೆರಿ ನೈಸ್, ವೆರಿ ಗುಡ್, ಐ ಹ್ಯಾವ್ ವೆರಿ ಸ್ಯಾಟಿಸ್ಫೈಡ್. ಯಾವುದಕ್ಕೆ ನಮಗೆ 2 ಟೆಕ್ನಿಕಲ್ ಕಮಿಟಿಗೆ ಒಂದು ಚೇರ್ಮನ್ ಮಾಡಿದ್ದು ಒಕ್ಕಡೆ, ಆಮೇಲೆ ಜಡ್ಜ್ನು ಮಾಡಿದ್ದು ಕಾಂಪಿಟೇಷನ್ನಲ್ಲಿ, ಭಾಳ ಸಂತೋಷ ಆಯಿತು. ಆ್ಯಂಡ್ ಮೈ ಟಾಕ್ ವಾಸ್ ಟೇಕನ್ ವೆರಿ ವೆಲ್ ಟೇಕನ್, ದೇ ಆಲ್ ಅಪ್ಲಾಡೆಡ್ ದ ಟಾಕ್. ಆ್ಯಂಡ್ ಆಮೇಲೆ ನಮಗೆ ಸಾಫ್ಟ್ ಕಾಪಿ ಕೊಡಿ ಅಂತ ನಾನೇ ಸಾಫ್ಟ್ ಕಾಪಿನೂ ಕಳಿಸಿದ್ದು. ಓಕೆ, ಸೊ ದಟ್ ಮೂಮೆಂಟ್ ಬಿಕಾಸ್ ಐ ಟಾಕ್ಡ್ ಆನ್ ಫುಡ್ ಸೆಕ್ಯೂರಿಟಿ. ಓಕೆ ಓಕೆ, ಸೊ ಕರ್ಮವೀರ ಚಕ್ರ ಅವಾರ್ಡ್ಗೆ ಬಂದಾಗ ಹೇಳಿ ಆ ಮೂಮೆಂಟ್ ಹೇಗಿತ್ತು ಆ ಅವಾರ್ಡ್ ಬಂದಾಗ? ಕರಮ್ವೀರ್ ಚಕ್ರನೂ ಒಂದು ದಿವಸ ನಮಗೆ ಇಮೇಲ್ನಲ್ಲಿ ಬಂತು, ನಿಮಗೆ ಕರಮ್ವೀರ್ ಚಕ್ರ ನಾನೇ ಕೊಡಬೇಕು ಅಂತ. ಐ ಆಸ್ಕ್ ದೆಮ್ ಇನ್ ದ ಮೇಲ್ ಓನ್ಲಿ ವೈ. ಐ ಆಸ್ಕ್ ವೈ, ಯಾವುದಕ್ಕೆ ನಮಗೆ ಕೊಡಬೇಕಂತ ನೀವು? ಇಲ್ಲ ನಮಗೆ, ನಾನೇ ನೋಡ್ತೀವಿ ನಿಮ್ಮ ಆ್ಯಕ್ಟಿವಿಟೀಸು, ಭಾಳ ಕೆಲಸ ಮಾಡಿದ್ದು ನೀವು ದೇಸು ಇದು ಸುಮಾರು ಲೇಡೀಸ್ಗಳು, ನೀವು ಇಂಟರ್ನ್ಯಾಷನಲ್ನಲ್ಲಿ ಸುಮಾರು ಪ್ರಾಜೆಕ್ಟ್ಸ್ ಮಾಡಿದ್ದು, ಇಂಡಿಯಾಕ್ಕೆ ನೀವು ಲೀಡ್ ಮಾಡಿದ್ದು, ಟೀಮ್ ಲೀಡರು. ಓಕೆ ಸರಿ, ನಾನೇ ನೋಡ್ತೀನಿ, ನಾನೇ ಹೇಳಿದ್ದು ನಮ್ಮ ಕನ್ಫರ್ಮ್ ಇದೇ ತಗೊಳ್ತೀನಿ ಅಂತ. ನಾನೇ ನಿಮಗೆ, ನಮಗೆ ನೀವು 10-15 ಡೇಸ್ ಕೊಡಿ, ಆಮೇಲೆ ಹೇಳ್ತೀನಿ ನಾನೇ ಹೇಳಿದ್ದು. ಅವಾರ್ಡ್ ವಾಸ್ ಗಿವನ್ ಇನ್ ಡೆಲ್ಲಿ. Yeah, that moment was also, yeah, it was very touching, and you know, I felt that I should do more and more for the country. Okay. Yeah. Okay, super. ಅದಾದ್ಮೇಲೆ ಮ್ಯಾಮ್, ನಿಮಗೆ ದ ಬೆಸ್ಟ್ ನನಗೆ ಅನಿಸಿದ ಪ್ರಕಾರ ಅಬ್ದುಲ್ ಕಲಾಂ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಸಿಗುತ್ತೆ, ಸೊ ಅದ್ರ ಬಗ್ಗೆ ಹೇಳಿ. ಇದು ಅವಾರ್ಡ್ ನಮಗೆ ಸಿಕ್ಕಿದ್ದು ನಮಗೆ ಭಾಳ ಸಂತೋಷ ಆಯಿತು. ಹೋದ ದಿವಸ ಸದಾನಂದ ಗೌಡನು ನೀವು ಪಿಕ್ಚರ್ನಲ್ಲಿ ನೋಡಿ, ಸದಾನಂದ ಗೌಡನು ನಮ್ಮ ಪಕ್ಕದು ಕೂತ್ಕೊಡ್ತಾ ಇದೆಯಲ್ಲ, ಮೇಡಮ್ ನೀವು ತುಂಬ ಕೆಲಸ ಮಾಡಿದ್ದು ಅಂತ ಯೂನಿಯನ್ ಮಿನಿಸ್ಟರ್ ಹಿಂಗೆ ಹೇಳಿದ್ದು ನಮಗೆ ಭಾಳ ಸಂತೋಷ ಆಯಿತು. ಅಬ್ದುಲ್ ಕಲಾಂ ಸರ್ ಹೆಸರು ಹೇಳಿದ್ರೆ ಒಂದು ಎನರ್ಜಿ ಇರುತ್ತೆ, ಹೌದು, ಅದರಲ್ಲಿ ನಮಗೆ ಲೈಫ್ ಟೈಮ್ ಹೌದು ಸಿಕ್ಕಿದ್ದು. ಹೇಗೆ ಅನ್ನಿಸ್ತು ಆ ಮೂಮೆಂಟ್ ನಿಮಗೆ ರಿಸೀವ್ ಮಾಡ್ಬೇಕಾದ್ರೆ ಏನ್ ಅನ್ಕೊಂಡ್ರಿ? ನಮಗೆ ಭಾಳ ಖುಷಿ ಆಯ್ತು. ಅಗೇನ್ I must give back more. Okay. Whatever you take, you have to give back much more. Okay. Okay. Super. So, adad mele, the best 2018, andre ee varsha nimge Nari Shakti Award sigutte. Adra bagge. ಇದೇನು ಸೇಮ್ ಹಿಂಗೆ ಆಯಿತು. ಯಾರು ನಮಗೆ ಫೋನ್ ಮಾಡಿದ್ದು, ಯಾವ ಥರ ನಮ್ಮ ಮೊಬೈಲ್ ನಂಬರ್ ಅದಕ್ಕೆ ಬಂತು ನಮಗೆ ಗೊತ್ತಿಲ್ಲ. ಮೇಡಮ್ ನಿಮ್ಮ ನಾಮಿನೇಷನ್ ಕೊಡಿ, ನಾನೇ ನಿಮಗೆ ಇದು ನಿಮ್ಮ ಪರ್ಫೆಕ್ಟ್ ಇದೆ ನಿಮ್ಮದು, ಇದು ನಾರಿ ಶಕ್ತಿ ಅವಾರ್ಡ್ಸ್ಕರ ಯಾರು ಇದು ಅಂತ ನಾನೇ ಹೇಳಿದ್ದು. ಆಮೇಲೆ ಅದು ನಮಗೆ ಹೇಳಿದ್ದು ಇದು ಸೋಷಿಯಲ್ ರಿಫಾರ್ಮ್ಸ್, ಆಮೇಲೆ ಮಿನಿಸ್ಟ್ರಿ ಆಫ್ ವುಮನ್ ಆ್ಯಂಡ್ ಚೈಲ್ಡ್ ಡೆವಲಪ್ಮೆಂಟ್. ಹೌದಾ, ಅಮ್ಕೆ ನಮಗೆ ಸ್ವಲ್ಪ ಇದು ಆಯಿತು, ಸ್ವಲ್ಪ ಇದು ರಿಯಾಲಿಟಿ ಇದೆ ಅಂತ.
ಹಿಂಗೆ ಸ್ವಲ್ಪ ನಮಗೆ ಸ್ವಲ್ಪ ನಿಮಿಷ ಹಿಂಗೆ ಆಯಿತು. ಆಮೇಲೆ ಸರಿ ಓಕೆ ಕಳಿಸ್ತೀನಿ ನಮ್ಮ ನಾಮಿನೇಷನ್ನು. ಆಮೇಲೆ ನಮ್ಮ ನಾಮಿನೇಷನ್ ಕಳಿಸಿದ್ದು ನಾಮಿನೇಷನ್ನು ಸುಮಾರು 750 ನಾಮಿನೇಷನ್ಸ್ ಇತ್ತು ಅಂತ. ಹಾಂ ಇದು ಹೇಳಿದ್ದು ದಿವಸ ಕೊಡುವಾಗ ಇದು ಹೇಳಿದ್ದು 750 ನಾಮಿನೇಷನ್ಸ್ ಬಂದಿದ್ದು. ಅದನಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ಎರಡು ಸಿಲೆಕ್ಟ್ ಮಾಡಿತ್ತು. ಹಾಗಿದೆ 750 ನಿಮ್ದು ಸೆಲೆಕ್ಷನ್ ಅದೇ ಗ್ರೇಟ್. ಸೊ ಇದರ ಜೊತೆಗೆ ನೀವು ಒಂದು ಪುಸ್ತಕವನ್ನು ಕೂಡ ಬರ್ತಿದ್ದೀರಾ. ಸೊ ಆ ಒಂದು ಬರೆಯೋ ಒಂದು ಹವ್ಯಾಸ ನಿಮಗೆ ಚಿಕ್ಕದ್ರಲ್ಲಿ ಇತ್ತು ಅಂತ ನೀವು ಹೇಳಿದ್ರಿ. ಸೊ ಹೇಗೆ ಆ ಬುಕ್ನ ಬರೆಯೋಕ್ಕೆ ಏನು ವಾಟ್ ಇಸ್ ವಾಟ್ ಮೇಡ್ ಯು ಟು ರೈಟ್ ಅ ಬುಕ್? ಆ್ಯಕ್ಚುಲಿ ನಾನೇ ಸೈಂಟಿಸ್ಟ್ ಇತ್ತು ಸುಮಾರು ಅದು ಆರ್ಟಿಕಲ್ಸು ಆಮೇಲೆ ಮ್ಯಾನುಸ್ಕ್ರಿಪ್ಟ್ಸು ತುಂಬ ಪ್ರಿಂಟ್ ಆಗಿದೆ ಬುಕ್ ಚಾಪ್ಟರ್ಸು. ಬಟ್ ನಾನೇ ಪೂರ್ತಿ ಪುಸ್ತಕ ಬರ್ಕೊಂಡಿವಿ ನಮಗೆ ಐಡಿಯಾ ಇಲ್ಲ. ಒಂದು ಸೇಮ್ ಇದು ಥರ ಆಯಿತು ನಮ್ಮ ಜೀವನದಲ್ಲಿ ಯಾವಾಗಲೂ ಹಿಂಗೆ ಜನ ಬರ್ತಾರೆ ಇದು ಪಬ್ಲಿಷರ್ ಬಂತು ನಮ್ಮ ಕಡೆ. ಆಮೇಲೆ ಪಬ್ಲಿಷರ್ ಫೋನ್ ಮಾಡಿದ್ದು ಮೇಡಮ್ ನೀವು ಪುಸ್ತಕ ಬರೆದಬೇಕು. ನಾನೇ ಹೇಳಿದ್ದು ಇಲ್ಲ ಇಲ್ಲ ಸರ್ ನಮಗೆ ಪೂರ್ತಿ ಪುಸ್ತಕ ಬರೆದಕ್ಕೆ ಆಗಲ್ಲ ನಾನೇ ಬುಕ್ ಚಾಪ್ಟರ್ ಒಂದು ಬರ್ತೀವಿ. ಇಲ್ಲ ಮೇಡಮ್ ನೀವು ಪುಸ್ತಕ ಬರೆದಿದ್ದಿ ನೀವು ಸುಮ್ಮನೆ ಇಷ್ಟೊಂದು ಒಂದು ಕೆಲಸ ಮಾಡಿದ್ದು ಸಬ್ಜೆಕ್ಟ್ ನೀವು ನೋಡಿ ನಿಮ್ಮ ಇಚ್ಛಾ ಯಾವುದು ಸಬ್ಜೆಕ್ಟ್ನಲ್ಲಿ ನೀವು ಪುಸ್ತಕ ಬರೆದಿತ್ತು. ಆಮೇಲೆ ನಾನೇ ಮನಸ್ಸಿನಲ್ಲಿ ಇತ್ತು ಸರಿ ನಾನೇ ಜನಕ್ಕೆ ಐ ಶುಡ್ ರೀಚ್ ಟು ದ ಕಾಮನ್ ಮ್ಯಾನ್ ಅಂತ ಅದಕ್ಕೆ ಹೆಲ್ತ್ಗೋಸ್ಕರ ನಾನೇ ಏನು ಕೆಲಸ ಮಾಡಿದ್ದು ಜನಕ್ಕೆ ಹೆಲ್ತ್ಗೋಸ್ಕರ ಒಳ್ಳೆಯದು ಹೆಲ್ತ್ ಆಗುತ್ತೆ ಪ್ರೋಬಯೋಟಿಕ್ಸ್ನಲ್ಲಿ ಪುಸ್ತಕ ಬರ್ಕೊಡೋಣ. ಆಮೇಲೆ ನಾನೇ ಪಬ್ಲಿಷರ್ಗೆ ಫೋನ್ ಮಾಡಿದ್ದು ಸರಿ ನಮಗೆ ಪ್ರೋಬಯೋಟಿಕ್ಸ್ನಲ್ಲಿ ಪುಸ್ತಕ ಬರ್ತಿದ್ದೀವಿ. ಹಾಂ ಮೇಡಮ್ ತುಂಬ ಒಳ್ಳೆಯದು ಐಡಿಯಾ ಇದಕ್ಕೆ ನಾನೇ ಪುಸ್ತಕ ಬರೆದಿದ್ದು. ಈಗ ನಿಮಗೆ ಆಶ್ಚರ್ಯ ಆಗತ್ತೆ ಕೃತಿಕಾ ನಮಗೆ ಪಬ್ಲಿಷರ್ ಹೇಳಿದ್ದು ನಮ್ಮ ಪುಸ್ತಕ ಪೂರ್ತಿ ದೇಶದಲ್ಲಿ 6-7% ಫಸ್ಟ್ ಇದೆ ಪೂರ್ತಿ ವರ್ಲ್ಡ್ನಲ್ಲಿ. ಸ್ಪ್ರಿಂಗರ್ ಹ್ಯಾಸ್ ಕಮ್ ಟು ದ ಪಬ್ಲಿಷರ್ ಟು ಮೇಕ್ ಅನ್ ಅಗ್ರಿಮೆಂಟ್. ವಾವ್ ಫ್ಯಾಂಟಾಸ್ಟಿಕ್ ದ ಬೆಸ್ಟ್ ಐ ಗೆಸ್ ಐ ಥಿಂಕ್ ಇದೇ ನಮಗೆ ಇದು ಆಗುತ್ತೆ ಇದು ರಿಯಾಲಿಟಿ ಇದೆ ಅಂತ. ಓಕೆ ಸೊ ಒಂದು ಸಾಲಲ್ಲಿ ಆ ಬುಕ್ ಬಗ್ಗೆ ಹೇಳೋದಾದ್ರೆ ವಾಟ್ ಯು ವಿಲ್ ಸೇ ಅಬೌಟ್ ದಟ್ ಬುಕ್? ಹಾ ಇದು ಪುಸ್ತಕ ಅಂತ ಪ್ರೋಬಯೋಟಿಕ್ಸ್ ಪ್ರೋ ಮೀನ್ಸ್ ಟುವರ್ಡ್ಸ್ ಲೈಫ್ ಆ್ಯಂಡ್ ಬಯೋ ಮೀನ್ಸ್ ಲೈಫ್. ಸೊ ದೀಸ್ ಆರ್ ದ ಮೈಕ್ರೋ ಆರ್ಗನಿಸಮ್ಸ್ ವಿಚ್ ಆರ್ ಇಂಪ್ರೂವಿಂಗ್ ದ ಹ್ಯೂಮನ್ ಗಟ್ ಆ್ಯಂಡ್ ವಿ ಹ್ಯಾವ್ ಆಲ್ಸೋ ಐ ಹ್ಯಾವ್ ಇನ್ಕಾರ್ಪೊರೇಟೆಡ್ ಅವರ್ ಟೀಮ್ ವರ್ಕ್ ವಾಟ್ ವಿ ಹ್ಯಾವ್ ಡನ್ ಆನ್ ದ ಮೈಕ್ರೋ ಆರ್ಗನಿಸಮ್ಸ್ ಆನ್ ದ ಫಂಕ್ಷನಲ್ ಫುಡ್ಸ್ ಸ್ಟಾರ್ಟಿಂಗ್ ಫ್ರಮ್ ಐಸೋಲೇಷನ್ ಟು ದ ಮಾರ್ಕೆಟ್. ದ ಬುಕ್ ಇನ್ಕ್ಲೂಡ್ಸ್ ಎವ್ರಿಥಿಂಗ್ ಆ್ಯಂಡ್ ಇಟ್ ಹ್ಯಾಸ್ ಗಾಟ್ 850 ರೆಫರೆನ್ಸಸ್ ದ ರೀಸೆಂಟ್ ರೆಫರೆನ್ಸಸ್ ವಿಚ್ ಇಫ್ ಸಂಬಡಿ ಬೈಸ್ ದಿಸ್ ಬುಕ್ ಐ ಥಿಂಕ್ ದೇ ಕ್ಯಾನ್ ಗೆಟ್ ದ ಹೋಲ್ ಥಿಂಗ್ ಅರೌಂಡ್ ದ ವರ್ಲ್ಡ್ ವಾಟ್ ಇಸ್ ಹ್ಯಾಪನಿಂಗ್. Next book is also coming. Oh, congratulations. Thank you. What is that book is all about? That book I am dedicating that book to the farmers. Wow. So ellaru heltare raithrigoskara enadru maadbeku anta ivaru avargoskara ond book bariyakke ready aagi avarna adu dedicate kuda maartta idu. That is the best part anta helabahudu. So sakashtu aalochanegalantu khandita ide eno avara mundina aalochanegalu iduvargu sakashtu kelasagalanna raithrigoskara mahileyargoskara makkaligoskara maartta bandidare mundina aalochanegalu enu anta kelana ond putta break na nantara. ಸಾಧಕರ ಹೆಚ್ಚೆ ಸ್ವಾಗತ ವೀಕ್ಷಕರೇ. ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ರೇಣು ಅಗರ್ವಾಲ್ ಅವರು. ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ ನಮ್ಮ ರೈತರಿಗಾಗಿ, ಹಾಗೆ ನಮ್ಮ ಹೆಣ್ಮಕ್ಳಿಗಾಗಿ, ಹಾಗೆ ಪುಟ್ಪುಟಾಣಿ ಮಕ್ಳಿಗಾಗಿ ಅಂತ ಎಲ್ಲರೂ ಕೇಳ್ತಾ ಇದ್ವಿ. ಈಗ ಕಾರ್ಯಕ್ರಮದ ಕಡೆ ಹಂತಕ್ಕೆ ಬಂದಿದ್ದೀವಿ ಅಂತ ನನಗೆ ಅನ್ನಿಸ್ತಾ ಇದೆ. ಮೇಡಮ್, ಯು ಹ್ಯಾವ್ ಟೋಲ್ಡ್ ಅಸ್ ಲೈಕ್
ನಾವು ರೈತರಿಗೋಸ್ಕರ ಕೆಲಸ ಮಾಡಬೇಕು, ದೇಶಕ್ಕೋಸ್ಕರ ಕೆಲಸ ಮಾಡಬೇಕು. ಇಂಥ ಒಂದು ಲೈಫ್ ಬ್ಯೂಟಿಫುಲ್ ಜರ್ನಿಯಲ್ಲಿ ನಿಮ್ಮ ಲೈಫಲ್ಲಿ ಒಂದು ಹರ್ಡಲ್ಸ್ ಅನ್ನೋದಾದರೆ, ಒಂದು ಚಾಲೆಂಜಿಂಗ್ ಫೇಸ್ ಅನ್ನೋದಾದರೆ ಯಾವುದು ಅಂತ ಹೇಳ್ತೀನಿ? ನಾನೇ ನಿಮಗೆ ಹೇಳಿದ್ದು, ಯಾವಾಗಲೂ ನಾನೇ ಪ್ರಾಬ್ಲಮ್ಸ್ ತಗೊಳ್ಳಲ್ಲ, ವಾಟ್ ಆರ್ ದ ಸೊಲ್ಯೂಷನ್ಸ್. ನಾನೇ ಯಾವಾಗಲೂ ಒತ್ತಡ ಪ್ರೊಸೀಡ್ ಮಾಡ್ತೀವಿ. ನಮ್ಮ ಜೀವನದಲ್ಲಿ ಏನು, ನಾನೇ ಇನ್ನೂ ಒಂದು ನೋಡಿದ್ದು, ಏನು ಪ್ಲ್ಯಾನ್ ಮಾಡ್ತಾರೆ ಆ ಥರ ಜೀವನ ಆಗಲ್ಲ. ನಾನೇ ಪ್ಲ್ಯಾನ್ ಮಾಡ್ತಾರೆ ಬಂತು ಜೀವನ ಆಗತ್ತೆ ಬೇರೆ ಥರ. ಇದಕ್ಕೆ ಪ್ಲ್ಯಾನ್ ಮಾಡಬಾರ್ದು. ಯಾವಾಗಲೂ ಸೊಲ್ಯೂಷನ್ಸ್ ಯಾವ ಟೈಮ್, ಆ್ಯಸ್ ಆ್ಯಂಡ್ ವೆನ್ ದ ಟೈಮ್ ಕಮ್ಸ್ ಕೀಪ್ ಮೂವಿಂಗ್. ನಮಗೆ ಒಂದು ಸತಿ ಟೈಮ್ ಇತ್ತು, ಯಾವಾಗಲೂ ನಮ್ಮ ಹಸ್ಬೆಂಡ್ದು ಫ್ಯಾಕ್ಟ್ರಿ ಕ್ಲೋಸ್ ಆಯಿತು ಇಲ್ಲಿ 20 ವರ್ಷ ಆಯಿತು ಈಗ. ಅದು ಕೆಲಸಕ್ಕೋಸ್ಕರ ಅದಕ್ಕೆ ಬೇರೆ ಹೊರಟೋಗ್ಬೇಕು. ಆಮೇಲೆ ನಮಗೆ 2 ಮಕ್ಕಳು ಇತ್ತು, ಓ ಟೈಮ್ ಕಾಲೇಜ್ನಲ್ಲಿ ಇತ್ತು, ನಾನೇ ವರ್ಕಿಂಗ್ ಇತ್ತು, ಆಮೇಲೆ ಮನೆ ಕೆಲಸ ಎಲ್ಲ ಇರಬೇಕು. ನಿಮಗೆ ಗೊತ್ತು ಯಾವ ಥರ ಇರ್ತಾರೆ ಲೇಡೀಸ್ದು. ಅದು ಸ್ವಲ್ಪ ಚಾಲೆಂಜಿಂಗ್ ಟೈಮ್ ಇತ್ತು ನಮಗೆ. ನಾನೇ ಎಲ್ಲ ಮಕ್ಕಳು ನೋಡಿ, ನಮ್ಮ ಕೆಲಸ ಓ ಟೈಮ್ 8:30 ಟೈಮ್ ಇತ್ತು. ನಾನೇ ಯಾವಾಗಲೂ ನಮಗೆ ಟೀಮ್ ಸಿ ಎಫ್ ಟೈರ್ನಲ್ಲಿ ಇದಕ್ಕೆ ನಾನೇ 8:00 ಹೋಗ್ತೀವಿ. ಹಾಂ, ಯಾಕೆ ಆ ಕಡೆ ಎಲ್ಲ ಆರ್ಗನೈಸ್ ಮಾಡಿ ಏನು ಸ್ಟೂಡೆಂಟ್ಗೆ ಏನು ಕೊಡಬೇಕು, ಹಿಂಗೆ ಈ ಥರ ಭಾಳ. ನಾ ವಾಟ್ ಐ ಫೀಲ್ ಇನ್ ಲೈಫ್ ಇಸ್ 3 ಥಿಂಗ್ಸ್ ವೆರಿ ಇಂಪಾರ್ಟೆಂಟ್, ಸ್ಟಾರ್ಟಿಂಗ್ ಫ್ರಮ್ ಡಿಸಿಪ್ಲಿನ್ ಟು ಡಿಟರ್ಮಿನೇಷನ್ ಆ್ಯಂಡ್ ದೆನ್ ಡೆಡಿಕೇಶನ್. ಇಫ್ ವಿ ಹ್ಯಾವ್ ದೀಸ್ 3 ಥಿಂಗ್ಸ್, ಐ ಥಿಂಕ್ ದೀಸ್ 3 ಥಿಂಗ್ಸ್ ಐ ಆಲ್ವೇಸ್ ಕೆಪ್ಟ್ ಇನ್ ಮೈ ಲೈಫ್. ಆ್ಯಂಡ್ ಯಾವಾಗಲೂ ಸೊಲ್ಯೂಷನ್ ನೋಡ್ತಾ ಇದ್ದೀವಿ. ಏನು, ಐ ಹ್ಯಾವ್ ನಾಟ್ ಗಾನ್ ಟು ಎನಿಬಡಿ ದಟ್ ಐ ಹ್ಯಾವ್ ದಿಸ್ ಪ್ರಾಬ್ಲಮ್, ಗಿವ್ ಮೀ ಅ ಸೊಲ್ಯೂಷನ್. ಐ ಹ್ಯಾವ್ ಫೌಂಡ್ ಮೈ ಓನ್ ಸೊಲ್ಯೂಷನ್ಸ್. So I feel that is what is important in life if you are talking about challenges. So every day there will be a challenge. So I cannot tell you one challenge like that. But there have been many challenges which I have taken in my stride. And I have found my own solutions to that. So self motivation. Yes. Okay. Yes. ಸೊ ನಿಮ್ಮನ್ನು ನೀವು ಮೋಟಿವೇಶನ್ ಮಾಡಿಕೊಂಡು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೀರಾ. ಸೊ ನಮ್ಮ ರೈತರಿಗಿರಬಹುದು, ನಮ್ಮ ಈಗಿನ ಮಹಿಳೆಯರಿಗಿರಬಹುದು, ವಿಮೆನ್ ಎಂಪವರ್ಮೆಂಟ್ ಎಲ್ಲೋ ಒಂದು ಕಡೆ ಮಹಿಳೆಯರ ಶೋಷಣೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಅವರು ವಿಮೆನ್ ಎಂಪವರ್ಮೆಂಟ್ ಎಲ್ಲ ಕಡೆ ಒಂದು ಸ್ಥಾನನ ಗಿಟ್ಟಿಸ್ಬೇಕು ಅಂತ ಒಂದು ಕಡೆ ಹೋರಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಲೇಡೀಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಮೇ ಬಿ ಮೈ ವ್ಯೂಸ್ ಮೇ ಬಿ ಲಿಟಲ್ ಬಿಟ್ ಡಿಫ್ರೆಂಟ್ ಐ ಥಿಂಕ್. ಯಾಕೆ ನಮ್ಮ ಮನಸ್ಸಿನಲ್ಲಿ, ಸಮಾಜದಲ್ಲಿ ಎರಡು ಬೇಕು, ಸ್ತ್ರೀನೂ ಬೇಕು ಪುರುಷನೂ ಬೇಕು. ಆಮೇಲೆ ಯಾವ ಥರ ವಿ ಆರ್ ಪ್ರೊಜೆಕ್ಟಿಂಗ್ ಅವರ್ ಸೆಲ್ಸ್, ದ್ಯಾಟ್ ಈಸ್ ಆಲ್ಸೋ ವೆರಿ ವೆರಿ ಇಂಪಾರ್ಟೆಂಟ್. ನಾನೇ 31 ವರ್ಷದಲ್ಲಿ ಸೇಫ್ಟಿಯರಲ್ಲಿ ಇತ್ತು, ಸುಮಾರು ಕಡೆ ನಾನೇ ಸಮಾಜ ಸೇವಾಕ್ಕೆ ಈ ಕಡೆ ಆ ಕಡೆ ಹೋಗ್ತೀವಿ. ಆ್ಯಂಡ್ ಈವನ್ ಇನ್ ಮೈ ಕಾಲೇಜ್ ಲೈಫ್ ಐ ಕೆನಾಟ್ ಸೇ ದಟ್ ಎನಿಬಡಿ, ಎನಿ ಮೇಲ್ ಮೆಂಬರ್ ಹ್ಯಾಸ್ ಲುಕ್ಡ್ ಅಟ್ ಮೀ ಇನ್ ಅ ಡಿಫ್ರೆಂಟ್ ಮ್ಯಾನರ್. ಐ ಫೀಲ್ ಹೌ ವಿ ಪ್ರೆಸೆಂಟ್ ಅವರ್ ಸೆಲ್ಸ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಇನ್ ಲೈಫ್. ಬಿ ಸ್ಟ್ರಾಂಗ್ ಅಂಡ್ ಹೌ ವಿ ಆರ್ ಪ್ರೆಸೆಂಟಿಂಗ್ ಅವರ್ ಸೆಲ್ಸ್ ಇನ್ ಫ್ರಂಟ್ ಆಫ್ ಅ ಮೇಲ್ ಮೆಂಬರ್. ಸೊ ಇದರ ಜೊತೆಗೆ ನಿಮಗೆ ಶೀರೋ ಅಂತ ಒಂದು ಅವಾರ್ಡ್ ಬರುತ್ತೆ, ಅದು ಯಾವಾಗ ಅವಾರ್ಡ್ ಸಿಕ್ಕಿದೆ? ಇದು ಬಯೋಸ್ಟ್ಯಾಂಡಪ್ಸ್ ಒಂದು ಸೈನ್ಸ್ ಮ್ಯಾಗಝೀನ್ ಇದೆ. ಇದು ಬಯೋಸೆನ್ಸ್ ದಟ್ ಈಸ್ ಮೇನ್ಲಿ ಡೀಲಿಂಗ್ ವಿತ್ ವುಮನ್ ಸೈಂಟಿಸ್ಟ್, ಬರೀ ಸೈಂಟಿಸ್ಟ್ ಸೈಂಟಿಫಿಕ್ ಮ್ಯಾಗಝೀನ್ ಇದೆ. ಅದ್ರಲ್ಲಿ ಇದು ನಮಗೆ ನಮ್ಮ ಬಯೋಡೇಟಾ ನೋಡಿ ನಮಗೆ ಶೆರೋ ಅವಾರ್ಡ್ ಕೊಟ್ಟಿದ್ದೆ, ದಟ್ ಶೀ ಹೀರೋ. ಆಮೇಲೆ 2017 ಜಾನ್ವರಿನಲ್ಲಿ ಐ ವಾಸ್ ದ ಫೇಸ್ ಆಫ್ ದ ಮಂತ್. That can be seen on the web, online. That's great. Okay. So, ಈ ಇಷ್ಟೆಲ್ಲ ಕಾರ್ಯಕ್ರಮಗಳ ಜೊತೆಗೆ ಮುಂದೆ ನೀವು ಹೇಳ್ತಾ ಇದ್ರಿ ಮ್ಯಾಗಝೀನ್ಸ್ಗಳು ಬರೀತೀರಾ, ಕಾಲಮ್ಸ್ಗಳನ್ನೆಲ್ಲ ಬರೀತೀರಾ ನ್ಯೂಸ್ ಪೇಪರಲ್ಲಿ ಅಂತ. ಸೊ ಮುಂದಿನ ಆಲೋಚನೆಗಳೇನು? ನೌ ಐ ಆಮ್ ರೈಟಿಂಗ್ ಬುಕ್ಸ್ ಆ್ಯಂಡ್ ನ್ಯೂಸ್ ಪೇಪರ್ ಕಾಲಮ್ಸ್, ಟೀಚರ್ಸ್ ವರ್ಕ್ಶಾಪ್ಸ್ ಆ್ಯಂಡ್ ಆಲ್ಸೋ ಥ್ರೂ ಪ್ರಥಮ್ ಐ ಆಮ್ ಡೂಯಿಂಗ್ ಟ್ರೈಂಗ್ ಟು ಮೇಕ್ ಶಾರ್ಟ್ ವಿಡಿಯೋಸ್ ಫಾರ್ ಚಿಲ್ಡ್ರನ್. ಯಾಕೆ NCERT ಬುಕ್ಸ್ ಎಲ್ಲ ಹಿಂದಿನಲ್ಲಿ ಇದೆ, ಹಿಂದಿನಲ್ಲಿ ಇಂಗ್ಲೀಷ್ ನಾನೇ ಟ್ರಾನ್ಸ್ಲೇಟ್ ಮಾಡ್ತೀವಿ. ಆಮೇಲೆ ಇಂಗ್ಲೀಷ್ ಟು ಕನ್ನಡ ಪೀಪಲ್ ಆರ್ ದೇರ್ ಹಿಯರ್ ಇನ್ ಮೈಸೂರು, ದೇ ಟ್ರಾನ್ಸ್ಲೇಟ್ ಮಾಡ್ತಾರೆ. ಆಮೇಲೆ ಶಾರ್ಟ್ ವಿಡಿಯೋಸ್ ಮಾಡ್ತೀವಿ, ಯಾಕೆ ಚಿಲ್ಡ್ರನ್ಗೆ ಈಸಿ ಆಗುತ್ತೆ. ಸ್ಮಾಲ್ ಸೈಂಟಿಫಿಕ್ ಪ್ರಿನ್ಸಿಪಲ್ಸ್, ಐನ್ಸ್ಟೀನ್ ಪ್ರಿನ್ಸಿಪಲ್, ನ್ಯೂಟನ್ ಪ್ರಿನ್ಸಿಪಲ್ಸ್, ಸಮಥಿಂಗ್ ಲೈಕ್ ದಟ್. ಓಕೆ, ಸೂಪರ್. ಸೊ
ಕಾರ್ಯಕ್ರಮ ಮುಗಿಸೋ ಅಂತ ಬಂದಿದ್ದೀವಿ. ನಿಮ್ಮ ಫ್ಯಾಮಿಲಿ ಬಗ್ಗೆ ಕಡೆದಾಗಿ ಯಾರೆಲ್ಲ ಇದ್ದೀರಾ? I have a husband. His name is Sushil Kumar. And now he is retired, but he has a project in Kathmandu. So he actually erects breweries. And I have a son who is a software engineer. He works for Samsung. He is in US. And he has two children. He has two sons. I have a daughter who's a satellite engineer. She's in San Francisco. She has two daughters and her husband works for Apple. So this is the small family. Happy family. ತುಂಬಾ ಖುಷಿ ಆಯ್ತು ಮ್ಯಾಮ್. ನಾವು ಕಾರ್ಯಕ್ರಮ ಮುಗಿಸುವಂತ ಹಂತಕ್ಕೆ ಬಂದಿದೀವಿ. ಹೌ ಯು ಫೆಲ್ಟ್ ಯು ಇಷ್ಟು ಹೊತ್ತು ನಮ್ಮ ಜೊತೆ ಕೂತು ನಿಮ್ಮ ಬಾಲ್ಯದ ದಿನದಿಂದ ಈಗಿನವರೆಗೂ ಕಂಪ್ಲೀಟ್ ಜರ್ನಿ ಜೊತೆ ಬಗ್ಗೆ ನಮ್ಮ ಜೊತೆ ಮಾತಾಡ್ತಾ ಇದ್ರಿ, ಹೌ ಯು ಫೆಲ್ಟ್? ಐ ಥಿಂಕ್ ಕೃತಿಕಾ, I must thank you very much because you have taken me to my olden days, you know, which I think I had almost forgotten. So nimge amele naveen ke amele basvanna ke ellakke nane thanks kortivi. Neevu namge interview tagondiddira, bada namge khushi aitu. Thank you so much ma'am. Actually now ellakke nu namaskara. ಸೊ ನಮ್ಮ ರೈತರಿಗೋಸ್ಕರ, ನಮ್ಮ ಒಂದು ವಿಮೆನ್ ಎಂಪವರ್ಮೆಂಟ್ಗೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿಕೊಟ್ಟಿದ್ದೀರಾ ಮೇಡಮ್. ಇದೇ ಥರ ಹೆಚ್ಚು ಅವಕಾಶಗಳು ನಿಮಗೆ ಬರಲಿ. ನೀವು ರಿಟೈರ್ಡ್ ಆಗಿದ್ರು ಕೂಡ ಸಾಕಷ್ಟು ಕಾರ್ಯಕ್ರಮಗಳು ಆಯೋಜನೆಗಳನ್ನ ಮಾಡ್ತಾ ಇದ್ದೀರಾ. ಸೊ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬರಲಿ ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಧನ್ಯವಾದಗಳು ಮ್ಯಾಮ್. ಥ್ಯಾಂಕ್ ಯು ವೆರಿ ಮಚ್ ಫಾರ್ ಟೇಕಿಂಗ್ ದ ಇಂಟರ್ವ್ಯೂ. ಥ್ಯಾಂಕ್ ಯು ಎವ್ರಿಬಡಿ. ಥ್ಯಾಂಕ್ ಯು ಬಸವಣ್ಣ, ಥ್ಯಾಂಕ್ ಯು ನವೀನ್, ಥ್ಯಾಂಕ್ ಯು ಆಲ್. ಥ್ಯಾಂಕ್ ಯು ಮೇಡಮ್. ನೋಡಿದ್ರಲ್ಲ ವೀಕ್ಷಕರೇ, ಈ ವಾರದ ಸಾಧಕರ ಹೆಜ್ಜೆ ಕಾರ್ಯಕ್ರಮದಲ್ಲಿ ನಾನಂತೂ ಕಲ್ತಿದ್ದು ಸಿಂಪಲ್ ಆಗಿ, ನಿಮ್ಮ ಕೆಲಸನ ಶ್ರದ್ಧೆಯಿಂದ 100% ಡೆಡಿಕೇಶನ್ ಇಂದ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲವೂ ನಿಮ್ಮ ಹತ್ರ ಹುಡ್ಕೊಂಡು ಬರುತ್ತೆ ಅಂತ ಸಿಂಪಲ್ ಆಗಿ ಈ ವಾರ ನಾನು ಕಲ್ತಿದ್ದೀನಿ. ಸೊ ಇದೇ ತರ ಮುಂದಿನ ವಾರ ಮತ್ತೊಬ್ರು ಸಾಧಕರೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಮತ್ತಷ್ಟು ವಿಷಯಗಳನ್ನ ಹೊತ್ತು ಅಂತ ಹೇಳ್ತಾ ಕೃತಿಕಾ ಹೊರಡ್ತಾ ಇದ್ದಾಳೆ. ಮತ್ತೆ ಮುಂದಿನ ವಾರ ಭೇಟಿ ಆಗ್ತೀನಿ ಸಾಧಕರ ಹೆಜ್ಜೆ ಕಾರ್ಯಕ್ರಮದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಸಿರಿ ಟಿವಿ. ನಮಸ್ಕಾರ.